ಶ್ರೀಹರಿ ವನಮಾಲಿ ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನಗೀಗ, ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನಗೀಗ. ಬಾರೋ ನಗೆ ಮುಖ ತೋರೋ, ಬಾರೋ ನಗೆ ಮುಖ ತೋರೋ, ದರ್ಶನ ನೀಡೋ ಮುರಳಿ ಮಹನ ರೂಪನೇ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನಗೀಗ, ಬಾರೋ ಕೃಷ್ಣಯ್ಯ. ನಂದಕುಮಾರನೇ ನಟನ ವಿಚಾರನೆ, ನಂದಕುಮಾರನೆ ನಟನ ವಿಚಾರನೆ, ಬೃಂದಾವನ ಭೂಮಿ ಸಕಲ ಸಂಚಾರಿ. ಬೃಂದಾವನ ಭೂಮಿ ಸಕಲ ಸಂಚಾರಿ, ನಿನ್ನನೆ ನಂಬಿದ ದೀನರ ಸಲವೋ. ನಿನ್ನನೆ ನಂಬಿದ ದೀನರ ಸಲವೋ. ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನಗೀಗ, ಬಾರೋ ಕೃಷ್ಣಯ್ಯ. ಕೃಷ್ಣ ಪರಮಾತ್ಮ ವಾಸುದೇವ, ಅನವರತವು ನಿನ್ನ ಶರಣ ಸೇವಕರಾದ ಭಕ್ತರನ್ನು ಕೈಬಿಡದೆ ಕಾಪಾಡುವ ದೇವಾದಿದೇವ. ಈ ದಾಸಿಪುತ್ರನ ಮೇಲೆ ನಿನ್ನ ಕೃಪಾ ಕಟಾಶವು ಬೀರಿ ಎಂದಿಗೆ ದರ್ಶನ ಕೊಡುವೆಯೋ ಅಂದಿಗೆ ನನ್ನ ಕರ್ಮಶೇಷ ತೀರಿ ನಿನ್ನ ಸಂದರ್ಶನ ಲಭಿಸುವ ಸುಕೃತವೋ, ಎಷ್ಟೋ ವರ್ಷಗಳ ತಪಸ್ಸಿನಿಂದ ಲಭಿಸತಕ್ಕ ಫಲವೋ ಕಾಣೆ. ಎಂದಿಗೆ ದರ್ಶನ ಕೊಡುವೆಯೋ ಅಂದಿಗೆ ಪುನೀತನಾಗಿ ಧನ್ಯನಾಗುವನು ದೇವ. ಇದು ಈ ಕ್ಷೀರವು ನಿನಗೆ ಅರ್ಪಿಸುವೆನು, ಇದು ನಿನಗೆ ಅರ್ಪಿತವಾಗಲಿ. ನಮೋ ಕೃಷ್ಣ, ನಮೋ ಕೃಷ್ಣ, ನಮೋ ಕೃಷ್ಣ. ಶ್ರೀಕೃಷ್ಣ ಪರಮಾತ್ಮ. ಮರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮರೆ ಹಾಲಿಸಿ ಶೌರಿ. ಮರೆ ಕೇಳಿ ನೀ ಬಾರಯ್ಯ, ರುಕ್ಮಿಣಿ ಲೋಲ ವಾರಿ ಜಮಾಲ. ಕೃಷ್ಣ ದೇವಾ, ವರಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲವುದೇ ನಿನ್ನಯ ಲೀಲಾ. ಬಣ್ಣಿಸಲವುದೇ ನಿನ್ನಯ ಲೀಲಾ. ನೀರಜಲೋಚನ ದರುಚನ ತಾರಯ್ಯ, ನೀರಜಲೋಚನ ದರುಚನ ತಾರೈ. ಮರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮರೆ ಹಾಲಿಸಿ
ಕೇಳಿ ನೀ ಬಾರಯ್ಯ, ಮರ ಕೇಳಿ ನೀ ಬಾರಯ್ಯ, ಎನ್ನ ಮರ ಕೇಳಿ ನೀ ಬಾರಯ್ಯ. ಏನಿದು? ಪರಮಾತ್ಮನು ನನ್ನನ್ನು ಕೂಗಿದಂತೆ ಭಾಸವಾಗುತ್ತಿರುವುದಿಲ್ಲ. ಎಲ್ಲಿರುವೆ ದೇವ? ವಾಸುದೇವ, ಮುಕುಂದ, ಮುರಹರಿ, ಎಲ್ಲಿರುವೆ ದೇವ? ಆಹಾ, ಕಂಡೆ ಕಂಡೆ ಭಕ್ತ ಭಗದೇನ್ ವಾಸುದೇವ, ನಿನ್ನ ಮೃದುಪಾದ ಪಂಕಜಗಳಿಗೆ ಸಾಷ್ಟಾಂಗ ವಂದನೆಗಳು ದೇವ, ಸಾಷ್ಟಾಂಗ ವಂದನೆಗಳು. ಕಂಡೆ ವಿಶ್ವಕೋಟಿ ಬ್ರಹ್ಮಾಂಡ ನಾಯಕನ ಶ್ವೇತ ಪುರುಷ ಭಗವಾನ್ ಮುಕುಂದ, ನಿನ್ನ ಪಾದ ದರ್ಶನದಿ ಧನ್ಯನಾದೆನು ಇಂದು ದೇವಾ. ಧನ್ಯನಾಗು ಭಕ್ತ. ಪರಮ ಪುರುಷ ಪರಂಜ್ಯೋತಿ ಸ್ವರೂಪ, ಸಕಲ ಚರಾಚರ ಪ್ರಾಣಧಾರ ಪುರುಷೋತ್ತಮ, ನನ್ನ ಶರೀರವು ಪವಿತ್ರವಾಯಿತು. ನಿನಗೆ ಅನಂತ ವಂದನೆಗಳು ದೇವ. ವಿದುರ, ನಿನ್ನ ಕೊಂಡಾಟವೂ ಹಾಗಿರಲಿ. ನಾನು ಬಹಳ ಹಸಿದು ಬಂದಿರುವೆನು. ಏನಾದರೂ ಆಹಾರದ್ದರೆ ಕೊಡುವಿದರ, ಹಸಿವಿಗೆ ತಾಳಲಾರೆ. ಪರಮಾತ್ಮ, ಅಶಾಶ್ವಿತ ಮಾನವ ದೇಹಾಭಿಮಾನ ತೊರೆದು ಮುಕ್ತಿದಾಯಕ ಶಕ್ತಿ ನೀನೆಂದೇ ನಂಬಿ ಪೂಜಿಸುವ ನನಗೆ ಈ ಕ್ಷೀರವೇ ಆಧಾರವು. ಈ ಕ್ಷೀರವಲ್ಲದೆ ನನ್ನಲ್ಲಿ ಮತ್ತೇನು ಆಹಾರವಿದೆ ದೇವ? ಬಲೆ ವಿದುರ, ಬಹಳ ಚೆನ್ನಾಗಿದೆ ನಿನ್ನ ನಟನೆಯ ನಾಟಕವು. ಪರಮಾತ್ಮ, ನಿಮ್ಮ ಪವಿತ್ರ ನಾವಳಿ ಅಂತರಂಗದಲ್ಲಿ ನೆಲೆಗೊಂಡು ಈ ಇಹಲೋಕದ ಚುಚ್ಚ ಕಾಂಕ್ಷೆಗಳು ಇಚ್ಛೆ ನನಗಿಲ್ಲ ದೇವ. ಇದ್ದ ಹಾಲನ್ನೆಲ್ಲ ಈಗ ತಾನೇ ತಮಗೆ ಸಮರ್ಪಿಸಿ ನಾನೇ ಕುಡಿದು ಬಿಟ್ಟನಲ್ಲ ದೇವ. ಭಲೆ ವಿದುರ, ಬಹಳ ಚೆನ್ನಾಗಿದೆ ನಿನ್ನ ನಟನೆಯ ನಾಟಕವು. ಹೇ ವಿದುರ, ಭಕ್ತವರೆಣ್ಯ, ಈ ಆಟವೇಕೆ ಶ್ರೇಷ್ಠ ಪುರುಷ? ಪರಮಾತ್ಮ, ಮಾನವ ಗುಣ ಗಂಭೀರ ವಿದುರ, ಮಾನವ ಗುಣ ಗಂಭೀರ, ಮಾನವ ಗುಣ ಗಂಭೀರ ವಿದುರ, ಮಾನವ ಗುಣ ಗಂಭೀರ, ಬಲ್ಲೆ ನಿನ್ನಯ ಮನವ ವಿದುರ, ಬಲ್ಲೆ ನಿನ್ನಯ ಮನವ ವಿದುರ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಹೋದರು ಮನ ಈತಲ ಬಾರ್ಪುದು, ಎತ್ತ ಹೋದರು ಮನ ಈತಲ ಬಾರ್ಪುದು, ಬಲ್ಲೆ ನಿನ್ನಯ ಮನವ ವಿದುರ, ಬಲ್ಲೆ ನಿನ್ನಯ ಮನವ ವಿದುರ. ವಿದುರ, ಪರಮಾತ್ಮ, ಶಕ್ತನ ನೆನೆಸಿದ ಮತ್ತೆ ಸುಯೋಧನ, ಶಕ್ತನ ನೆನೆಸಿದ ಮತ್ತೆ ಸುಯೋಧನ, ಶಕ್ತನ ನೆನೆಸಿದ ಮತ್ತೆ ಸುಯೋಧನ, ಭಕ್ತನ ನಿನಗಿಂತ ಉತ್ತಮರೀರ್ಪರೆ,
ಭಕ್ತರ ನಿನಗಿಂತ ಉತ್ತಮರೀರ್ಪರು ಬಲ್ಲೆ ನಿನ್ನಯ ಮನವ ವಿದುರ ಬಲ್ಲೆ ನಿನ್ನಯ ಮನವ ವಿದುರ. ಭಕ್ತರಲ್ಲಿ ಅಗ್ರಗಣ್ಯನೆನಿಸಿದ ಮಹಾಭಕ್ತ ಶಿರೋಮಣಿ ನೀನು. ಹಾಲಿಲ್ಲವೆಂದು ಸುಳ್ಳಾಟವಾಡಿದೆಯಲ್ಲ, ನಾನು ಬಹಳ ಹಸಿದು ಬಂದಿದ್ದೆ. ಪರಮಾತ್ಮ, ಈ ಪಾತ್ರೆಯಲ್ಲಿರುವ ಹಾಲು ತಮ್ಮ ತುದಿ ನಾಲಿಗೂ ಸಾನೆ, ನೀವಂತೆಲ್ಲ ಪರಮಾತ್ಮ. ವಿಠಲ ರಂಗ ಪಾಂಡುರಂಗ ವಿಠಲ ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ. ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದಾರ ಹರಿ ವಿಠಲ. ಪರಮಾತ್ಮ, ಶ್ರೀರಮಣಿ ಕರುಣಾದರಂಗ ಶ್ರೀರಮಣಿ ಕರುಣಾದರಂಗ ಮಂಗಳಕರ ಮಹಿಮಾದರಂಗ ಮಂಗಳಕರ ಮಹಿಮಾದರಂಗ ಆಶಿತ ದೀನ ಜನಾವನ ರಂಗ ಆಶಿತ ದೀನ ಜನಾವನ ರಂಗ ಜಗದೋದಾರ ಹರಿ ವಿಠಲ. ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದಾರ ಹರಿ ವಿಠಲ. ನರಯಾಕಾಶಕ್ಕೆ ಸಂಭವು ನೀನಾದೆ ನರಯಾಕಾಶಕ್ಕೆ ಸಂಭವು ನೀನಾದೆ ಸೂರ್ಯ ಚಂದ್ರ ಕಾಂತಿ ನೀನಾಗಿ ಇರಲು. ಸೂರ್ಯ ಚಂದ್ರ ಕಾಂತಿ ನೀನಾಗಿ ನಿರಲು ಎಲ್ಲೆಲ್ಲೂ ನೀನಿರುವೆ ತಂದೆ ಜಗವೆಲ್ಲ ನೀನಿರುವೆ ತಂದೆ. ಎಲ್ಲೆಲ್ಲೂ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಈ ಜಗವೆಲ್ಲ ತುಂಬಿರುವೆ ತಂದೆ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ. ಪರಮಾತ್ಮ, ನಿನ್ನ ಅಂತರಂಗದ ಜೀವಾತ್ಮವೇನು ಆಗಿರಲು ಮುಚ್ಚಿಡು ತೋಸ್ತು ನನ್ನಲ್ಲಿ ಏನಿದೆ ಶ್ರೀಹರಿ. ಸಮಸ್ತ ಜೀವಕೋಟಿಯ ಪ್ರಾಣಧಾರ ಪುರುಷೋತ್ತಮ, ನಾನು ನಿಮ್ಮ ಹಸಿವು ನೀಗಿಸಲು ಶಕ್ತನೇ. ಕರುಣಾಮೇನೆ ನನ್ನನ್ನು ಸೋಸಿರ ತಂದೆ. ತೆಗೆದುಕೋ ಪರಮಾತ್ಮ. ವಿದುರ,
ನಿನ್ನನ್ನು ಶೋಧಿಸುವ ಸಂದರ್ಭಗಳು ಅನೇಕ ಬಾರಿ ಬಂದರೂ ನಾನು ಅದನ್ನು ಗಮನಿಸಲಿಲ್ಲ. ಕಿಂಚಿತ್ ಪಾಪಶೇಷ ಕಂಡಿರಿದ ನಿಷ್ಠಾವಂತ. ಹಾಲಿಲ್ಲವೆಂದು ಸುಳ್ಳಾಟ ಹಾಡಿದೆಯಲ್ಲ, ಅಲ್ಲಿ ನೋಡು ಆ ಪಾತ್ರೆಯಲ್ಲಿ. ಆಹಾ ಆಹಾ, ಎಂಥ ಅದ್ಭುತವಾದ ಆಶ್ಚರ್ಯ ದೃಶ್ಯವಿದು. ಸದ್ಭಕ್ತಲ ನಿಚ್ಚಲ ಗುರುತಿಸಲು ಪರೀಕ್ಷೆ ಇದು ಪರಮಾತ್ಮ. ಪರಮಾತ್ಮ, ನಿನ್ನ ಪ್ರಭಾ ಮಾಲಿಕೆ ಈ 3 ಲೋಕಗಳೇ ಬೆಳಗುವುದೆಂದ ಮೇಲೆ ಘನಶ್ಯಾಮ ಸುಂದರ ನವಲೋಕ ಸಾಗರ ಸುಂದರ ನವಲೋಕ ಸಾಗರ ಘನಶ್ಯಾಮ ಸುಂದರ ನವಲೋಕ ಸಾಗರ ಜಯ ಗೋವಿಂದ ಕರುಣಾಮಯ ಮಹದಾನಂದ ನಿಜಾನವು ಜಯ ಗೋವಿಂದ ಕರುಣಾಮಯ ಮಹದಾನಂದ ನಿಜಾನವು ಘನಶ್ಯಾಮ ಸುಂದರ ನವಲೋಕ ಸಾಗರ ವೈರಿ ವಿಹಾರಿ ಮಹಾಮಹಿಮನೆ ವೈರಿ ವಿಹಾರಿ ಮಹಾಮಹಿಮನೆ ನಂಬಿದ ಭಕ್ತರ ಸದಾ ನೋಡುತ್ತಾ ನಂಬಿದ ಭಕ್ತರ ಸದಾ ನೋಡುತ್ತಾ ನಿನ್ನಲ್ಲಿ ಅಡಗಿದೆ ಬ್ರಹ್ಮಾಂಡವೆಲ್ಲ ನಿನ್ನಲ್ಲಿ ಅಡಗಿದ ಬ್ರಹ್ಮಾಂಡವೆಲ್ಲ ನಡೆಯಲಿ ಸಂಕಲ್ಪ ನಾಟಕ ದೇವ ನಡೆಯಲಿ ಸಂಕಲ್ಪ ನಾಟಕ ದೇವ ಘನಶ್ಯಾಮ ಸುಂದರ ನವಲೋಕ ಸಾಗರ ಘನಶ್ಯಾಮ ಸುಂದರ ನವಲೋಕ ಸಾಗರ. ಪರಮಾತ್ಮ ವಿಶ್ವದ ಸಮಸ್ತ ಶಕ್ತಿಗಳು ಒಳಗೊಂಡು ಸುರ ನರ ಗರುಡ ಗಂಧರ್ವ ಯಕ್ಷ ಸಿದ್ಧ ಸಾಧ್ಯಾದಿ ಮಹಾಮ್ಯಗಳೇ ನಿನ್ನ ನಾಮಸ್ಮರಣೆಯಿಂದ ಪುನೀತರಾದರು. ನಿನ್ನ ಮಹಿಮೆಯನ್ನು ತಿಳಿಯಲು ಆ ಯಶೋದಿಗೊಬ್ಬಳಿಗಲ್ಲದೆ ಪಾಮರರಾದ ನಮ್ದು ಸಾಧ್ಯವಿರಾದ ಪತಿ. ಶ್ರೀಧರ, ನಿನ್ನ ದೃಢಭಕ್ತಿಗೆ ನಾನು ಮೆಚ್ಚಿದನು. ಈ ದಿನ ನಾನು ಹಸ್ತಿನಾವತಿ ಕೌರವನ ರಾಜಸಭೆಗೆ ಹೊರಡಬೇಕಾಗಿದೆ. ನೀನು ನನ್ನ ಸಂಗಡ ಬಾ. ಅಲ್ಲಿ ಕೆಲವು ವಿಚಿತ್ರ ದೃಶ್ಯಗಳು ನಡೆಯುವು, ನೀನು ನೋಡುವೆಯಂತೆ. ತಮ್ಮ ಆಜ್ಞೆ ಅಂತಾಗಲಿ ಪರಮಾತ್ಮ. ಹಾಂ ವಿದುರ, ನಾನು ಕುಂತಿಯ ಸಂಗಡ ಮಾತನಾಡಿಕೊಂಡು ಬರುವೆನು. ನೀನು ಮುಂಚಿತ ಹೋಗಿ ನಾನು ಹಸ್ತಿನಾವತಿಗೆ ಬರುವ ವಿಚಾರವನ್ನು ತಿಳಿಸು. ಆಗಬಹುದು ದೇವ. ಅಲ್ಲದೆ ವಿದುರ, ನಿನ್ನಲ್ಲಿರುವ ಶಿವಧನುಸ್ಸನ್ನು ಮರೆಯದೇ ತೆಗೆದುಕೊಂಡು ಬಾ. ತಮ್ಮ ಆಜ್ಞೆಯಿಂದ ಬಾಲಿಸಕ್ಕಿನ ಮಹಾಭಾಗ್ಯ ಉಂಟೆ, ದಯಮಾಡು ಧರಣೀಶ. ರಾಜಾದಿರಾಜ ರಾಜ ಮಾರ್ತಂಡ ಪ್ರಚಂಡ ಕೌರವೇಶ್ವರನಿಗೆ ಪ್ರಚಂಡ ಕೌರವೇಶ್ವರನಿಗೆ ಬಲಬಲೆ, ನಿಮ್ಮ ಜಯಕಾರಗಳಿಂದ ನನಗೆ ಅತ್ಯಾನಂದವಾಯಿತು. ನಿಮ್ಮ ಪೀಠಗಳಲ್ಲಿ ಮಂಡಿಸಿರಿ.
ಎಲೆ ಶ್ರೇಷ್ಠರಾದ ಕುರು ಸಾಮ್ರಾಜ್ಯಾಧಿಪತಿಗಳೆನಿಸಿದ ವೀರರಾದರೆ ರವಿಗನ ತಾರಕ ಭೂಸ್ಥಲ ನಭೋ ಮಾರ್ಗಗಳೇ ಏಕಿರ್ಭವಿಸುವ ಚಳ್ಳಮಂಡಿತ ದೋರ್ದಂಡರನಿಸಿ ವೀರ ವಿಜಯಂ ಸಾಧಿಪ ಈ ಕೌರವೇಶ್ವರನಲ್ ಕೆಣಕಿ ನಿಲ್ಲಬಲ್ಲರೇ ಎದು ಪಾಂಡವರು ರಣದಿ ಪಿತಾಮಹ ಗುರುಕುಲ ದ್ರೋಣ ಶಕುನಿ ಕರ್ಣ ದುಶಾಸನ ವಿದುರ ಪುರಜನರೇ, ಈ ವಿಸ್ತಾರ ಸಾಮ್ರಾಜ್ಯದ ಸೊಗಸ್ತ ರಾಜಮುಕುಟ ಧರಿಸಿದ ಹಿರಿಮೆ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಹೇಳಲು ಒಂದು ಸಂದರ್ಭ. ಜಗದ್ವಿಖ್ಯಾತ ಮಹಾದ್ವೀಪದಂತಿರುವ ಈ ಸುಂದರ ಭವನದ ಸರ್ವಾಧಿಕಾರ ಪಡೆದು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಏರಿದ ಈ ಕೌರವ ಚಕ್ರವರ್ತಿ ಎಂದರೆ ವೈರಿಗಳಿಗೆ ಸಿಂಹ ಸ್ವಪ್ನ. ಹಿಪ್ಪುಕೋಲೆ ಭಯಂಕರ ಗುರು ವೀರವರ ಕೌರವ ಹಿಪ್ಪುಕೋಲೆ ಭಯಂಕರ ಗುರು ವೀರವರ ಭೀಷ್ಮ ದ್ರೋಣ ಕೃಪಾ ಗುರುಕುಲ ಶ್ರೇಷ್ಠ ಪಿತರೆನುತೆ ಭೀಷ್ಮ ದ್ರೋಣ ಕೃಪಾ ಗುರುಕುಲ ಶ್ರೇಷ್ಠ ಪಿತರೆನುತೆ ಶಕುನಿ ಕರ್ಣದು ಶಾಸನ ಸಹಿತ ಶಕುನಿ ಕರ್ಣದು ಶಾಸನ ಸಹಿತ ಭರತ ಕಂಡ ಸಿಂಹಾಸನ ಕಧಿಪತಿ ಕುಲೇಶ ಭಯಂಕರ ಗುರು ವೀರವರ ಕೌರವ ಕುಲೇಶ ಭಯಂಕರ ಗಳಿಸೆ ರಾಜಮಕುಟ ಧರಿಸೆ ಗಳಿಸೆ ರಾಜಮಕುಟ ಧರಿಸೆ ಧೈರ್ಯ ಶೌರ್ಯ ಕುರು ಸಾರ್ವಭೌಮಶ್ರೀ ಧೈರ್ಯ ಶೌರ್ಯ ಕುರು ಸಾರ್ವಭೌಮ ಸರಿ ಸಾಟಿ ಯಾರು ಹಿ ಕರೆಯೊಳಗೆ ರಿಪುಕುಲೇಶ ಭಯಂಕರ ಗುರು ವೀರವರ ಕೌರವ ರಿಪುಕುಲೇಶ ಭಯಂಕರ. ವಿಶ್ವದಾಶ್ಚರ್ಯ ಶಕ್ತಿಗಳನ್ನೊಳಗೊಂಡ ಪ್ರಚಂಡ ಸಾಹಸ ಎದೆ ಒತ್ತವನ ದೃಢ ಸಂಕಲ್ಪ ಒಂದೇ. ಸ್ವತಂತ್ರ ನಿಜ ಧೈರ್ಯ ಶತ್ರುಬಲ ಪ್ರಳಯ ತಾಂಡವ ನೃತ್ಯವಾಡಿದ ಬಲ ಪರೀಕ್ಷೆ ಬದ್ಧ ಕಂಕಣ ಶಬ್ದನ ಉದ್ಭವಿಸ ನಿರ್ಭೇದಿ ಶತ್ರುಗರ್ಭವನ್ನು ಭೇದಿಸಿ ಅಖಂಡ ಪದವಿಗೆ ಮುಖಂಡನಾಗಿ ಈ ಭರತ ಸಾಮ್ರಾಜ್ಯವನ್ನೇ ಸ್ವಸಾಮರ್ಥ್ಯದಿಂದ ಆಳುವ ಪ್ರಜಾನಾಯಕ ಈ ಕೌರವೇಶ್ವರ. ನನ್ನ ವೈರಿಗಳಾದ ಆ ಬಡ ಪಾಂಡವರು ನನ್ನನ್ನು ಧಿಕ್ಕರಿಸಿ ನಿಲ್ಲುವರೆ ಛ ಗೆಲ್ಲಬಲ್ಲರೆ. ಪಿತಾಮಹ ಆಚಾರ್ಯ ದೇವ ಅಜೇಯ ಕರ್ಣ ಮಿತ್ರ ಮಾವ ಶಕುನಿ ಸುಯೋಧನ ಸಹೋದರ ದುಶಾಸನ ಇಂದು ಕೃಷ್ಣನ ರಾಜಸಭೆಗೆ ಬರುವ ಮುನ್ನ ನಿಮ್ಮ ನಿಮ್ಮ ನಿರ್ಧಾರಗಳನ್ನು ತಿಳಿಸಿಬಿಡಿ. ಸುಯೋಧನ, ಹಿಂದೆ ಕಳೆದ ಆಯಸ್ಸು ಮುಂದೆ ಪಡೆಯುವುದು ದುರ್ಬಲ್ಯ. ಪೂರ್ವದಲ್ಲಿ ನಾಲ ನಹುಷ ಭಕ್ತ ಮಾತುತ ಮುಂದಾದ ರಾಜಾದಿರಾಜರು ಸಾಕ್ಷಿಭೂತರು. ಆದುದರಿಂದ ಶ್ರೀಕೃಷ್ಣ ಪರಮಾತ್ಮನ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡುವುದು ಉಚಿತವು. ಇದು ನನ್ನ ಅಭಿಮತ. ಸರಿ ಆಚಾರ್ಯ ದೇವ, ಇದಕ್ಕೆ ನಿಮ್ಮ ಸಲಹೆ ಏನು? ಸುಯೋಧನ, ಭೀಷ್ಮರ ಮಾತು ನಿಜ. ಒಮ್ಮೆ ಕಡಿದು ಹೋದ ಕರಳು ಮತ್ತೆ ಕೂಡಿಸಬಹುದು. ಈಗ ತಾನಾಗಿ ಅಮೃತ ಸಮಯ ಒದಗಿ ಬಂದಿರುವಾಗ ಶ್ರೀಕೃಷ್ಣನ ಸಂಧಿಗೆ ಶ್ರಮಿಸುವುದು ಉಚಿತವಲ್ಲವೇ? ಒಮ್ಮೆ ಯೋಚಿಸಿ. ಸಂಧಿ ಮಾಡಿಕೊಂಡ ಮೇಲೆ ಆ ಪಾಂಡವರು ನಮ್ಮ ಮೇಲೆ ತಿರುಗಿ ಬಿದ್ದರ ಮುಂದೆ ಸಂಧಿ ಮಾಡಿಕೊಂಡ ಮೇಲೆ ಪಾಂಡವರು ನಮ್ಮ ಮೇಲೆ ತಿರುಗಿ ಬೀಳುವುದಾದರೆ ಧರ್ಮರಾಯನು ಧರ್ಮ ತಪ್ಪಬೇಕು, ಮಹಾತ್ಮರು ಮಹಾನರಕದಲ್ಲಿ ಉದೇಶಬೇಕು, ಕುಲಾಪರ್ತಗಳು ಚಲಿಸಬೇಕು.
ರವಿಚಂದ್ರಗತಿ ಕುಂಠಿತವಾಗಬೇಕು. ಹೀಗಿದ್ದು ಹಿರಿಯರ ಮಾತನ್ನು ಧಿಕ್ಕರಿಸಬೇಡ, ನನ್ನ ಮಾತನ್ನು ಕೇಳು. ಮುರುಕು ಜೋಪಡಿ ತಿರುಕ ಬಿದ್ದರು ಅಣ್ಣ. ನಿನ್ನ ಅನ್ನದ ಅಂಗಿನಲ್ಲಿ ಕಾಲಾರಣೆ ಮಾಡುತ್ತಿರುವ ಈ ಪಾಂಡವ ಪಕ್ಷಪಾತಿ ಮಾತನ್ನು ಉಪೇಕ್ಷಿಸಬೇಡ. ಈ ಕುರು ಸಹೋದರರ ಶೌರ್ಯ ಹೇಗಿದೆ ಎಂಬುದನ್ನು ಆ ಪಾಂಡವರು ರಣರಂಗದಲ್ಲಿ ತಿಳಿಯಲಿ. ಸಂಧಿಯು ಬೇಡ, ಸಮರವೇ ಸಿದ್ಧವಾಗಲಿ. ಬಲ ಸಹೋದರ ಮಿತ್ರ, ಕೇವಲ ಅಸ್ತ್ರ ಒಂದರಿಂದಲೇ ಜಗತ್ತನ್ನೇ ತಲ್ಲಣಿಸಿಕೊಳ್ಳಬಲ್ಲ ಮಲ್ಲರ ಮಲ್ಲರು, ಬಿಲ್ಲು ವೀರರು ನಾವಿದ್ದುಕೊಂಡು ಕೇವಲ 5 ಜನರಿಗೆ ಪಾಂಡವರಿಗೆ ಎದುರಿ ಸಂಧಿ ಮಾಡಿಕೊಳ್ಳುವುದು ಕೂಡದು. ಸಂಧಿಯು ಬೇಡ, ಸಮರವೇ ಸಿದ್ಧವಾಗಲಿ. ಬಲ ಮಿತ್ರ. ಸುಯೋಧನ ಮಾವ ಕೃಷ್ಣನ ಮಾತಿಗೆ ಮರುಳಾಗಿ ಸಂಧಿಗೆ ಸಮ್ಮತಿಸುವುದಾದರೆ ಭೀಮನ ಹಮ್ಮು, ಅರ್ಜುನನ ಹೆಮ್ಮೆ, ದ್ರೌಪದಿ ದರ್ಪಗಳು ಎಂದಿದ್ದರೂ ನಮ್ಮ ತಲೆಗಳನ್ನು ತಗ್ಗಿಸದೆ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳುವುದು, ಕೆರಳಿದ ಕಾಳ ಸರ್ಪವನ್ನು ಕೊರಳಿಗೆ ಸುತ್ತಿಕೊಳ್ಳುವುದು ಇವೆರಡೂ ಒಂದೇ. ಆದ್ದರಿಂದ ಈ ವಿಚಾರದಲ್ಲಿ ತಾವು ದೀರ್ಘವಾಗಿ ಆಲೋಚಿಸಿದರು ರಾಜ. ಆಲೋಚಿಸಿ. ಭಲೆ ಮಾವ ಭಲೆ. ನೀನು ಶಕುನಿ ಮಾತ್ರವಲ್ಲ, ಸಮಯ ಸಂಜೀವಿನಿ ಅಲ್ಲವೇ? ಪಿತಾಮಹ ಸುಯೋಧನ, ಕ್ಷಮಿಸಿರಿ. ಹಿತಚಿಂತಕರಾದ ಈ ನಿಮ್ಮ ಹಿತೋಪದೇಶಗಳೆಂದಿಗೂ ನನ್ನ ನಿರ್ಧಾರವನ್ನು ಪಲ್ಲಟ ಮಾಡಲಾಗದು. ಅಗ್ನಿಯ ಕಣವು ಅಲ್ಪವಾದರೂ ಅದು ಇಡೀ ಹಸ್ತಿನಾವತಿಯ ಸುವಿಶಾಲ ಸಾಮ್ರಾಜ್ಯವನ್ನೇ ದಹಿಸಬಲ್ಲದೆಂಬುದು ನಿಮಗೆ ತಿಳಿದಿರಲಿ. ಆಚಾರ್ಯ ದೇವ, ಒಂದು ಸಾರಿ ಕಡಿದು ಹೋದ ಕರುಳನ್ನು ಮತ್ತೆ ಒಂದು ಗೂಡಿಸಬೇಕೆಂದು ನೀವು ತಿಳಿದಿದ್ದರೆ ಅದು ಈ ಭೂಮಿ ಆಕಾಶವನ್ನು ಪೂರ್ವ ಪಶ್ಚಿಮಗಳನ್ನು ಒಂದುಗೂಡಿಸಿದಂತೆಯೇ ಸರಿ. ಅದು ಇಂದಿನ ಉರಿಯಲ್ಲ, ಬಾಲ್ಯದಿಂದಲೂ ಬಿರಿದು ಉರಿಯುತ್ತಿರುವ ಕ್ರೋಧದ ಕಿಡಿ ಎಂಬ ನೆನಪು ನಿಮಗಿರಲಿ. ವಿದುರ, ನನ್ನ ಮನೆಯ ಅನ್ನದ ಅಗುಳಿನಿಂದ ಬೆಳೆದ ಈ ನಿನ್ನ ನಾಲಿಗೆಯು ನನ್ನ ಎದುರಿನಲ್ಲಿಯೇ ಅದು ನನ್ನ ಆ ಜನ್ಮ ವೈರಿಗಳನ್ನು ಹೊಗಳುವಂತಾಯಿತೆ. ರಾಯಭಾರಿಯಾಗಿ ಬರುತ್ತಿರುವ ಶ್ರೀಕೃಷ್ಣನನ್ನು ರಾಜ ಪರಿವಾರದೊಡನೆ ಸ್ವಾಗತಿಸಬೇಕೆಂದಿದ್ದರು ಅದನ್ನು ಧಿಕ್ಕರಿಸಿ ಕುಲ ಹೇಳಿ ದಾಸಿ ಪುತ್ರನಾದ ನಿನ್ನ ಮನೆಯ ಅನ್ನವನ್ನು ಆಶಿಸಿ ಬಂದನು. ಆ ಗೊಲ್ಲ ಅವನಿಗೆ ಹೇಳಿಕೋ, ಈ ನಿನ್ನ ಉಪದೇಶವನ್ನೆಲ್ಲ ಅದು ನನಗಲ್ಲ. ಛೀ ಅವಿವೇಕಿ, ಏನಂದೆ? ಅಂಧರಾಜನ ಪ್ರೀತಿಗೆ ಪಾತ್ರನಾಗಿ ನಿನ್ನ ಅನೇಕ ತಪ್ಪುಗಳನ್ನು ಮನ್ನಿಸಿದೆನು. ನಾನೇನೋ ದಾಸಿಪುತ್ರ ನಿಜ, ಆದರೆ ಗಾಂಧಾರಿಗೆ ಧೃತರಾಷ್ಟ್ರನು ಪೂರ್ವದಲ್ಲಿ ಪತಿ ಯಾರೆಂಬುದು ಬಲ್ಲೆಯ? ಪರಮ ಪೂಜ್ಯರು, ಸದ್ವಿವೇಕವಂತರು. ನಿನ್ನ ದುರನ್ನದ ಸಲುವಾಗಿ ಮೌನವಾಗಿ ಇರಬೇಕಾಯ್ತು. ಕೇಳು. ವರಭೀಮನ ಘನ ಸಾಹಸ ಲೋಕ ಭೀಕರ ಶಪಥಗೈದನೆಂದು ತಡೆದು ಕಾಯಲು ಈದನುವಂ ಕೀಚನದಿ ಮುರಿದಿಡುವೆ ದುರುಳ. ಪ್ರಚಂಡ ಪಾಂಡವರಲ್ಲಿ ಬಲವಂತ ಭೀಮನು ನಿನ್ನ ತೊಡೆಯನ್ನು ಮುರಿಯುವುದಾಗಿ ಪ್ರತಿಜ್ಞೆ ಮಾಡಿದನು. ಅದನ್ನು ತಡೆದು ನಿನ್ನನ್ನು ರಕ್ಷಿಸಲು ಈ ಗೋಪ್ಯಗಿಟ್ಟಿದ್ದ ಬಿಲ್ಲನ್ನೀಗಲೇ ಮುರಿದು ಬಿಸಾಡುವೆನು. ಪ್ರಮಾದವಾಯಿತು ಮಿತ್ರ, ಪ್ರಮಾದವಾಯಿತು. ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಲ್ಲ, ಎಲ್ಲವೂ ವ್ಯರ್ಥವಾಯಿತು ಮಿತ್ರ, ವ್ಯರ್ಥವಾಯಿತು. ಕಾರಣ ಇವನ ಗೊಡ್ಡು ಬೆದರಿಕೆಗೆ ನೀರು ಬೆದರುವುದೇ? ದುರದೋಳ್ ಪಾರ್ಥನ ಶಿರವಂ ದರಗುರುಳಿಪನನುತ ಶಪಥವ ನಿಂತು ಮಹೇಂದ್ರನ ಮೆಚ್ಚಿಸಿ ಕರ್ಣ ಮಹೇಂದ್ರನ ಮೆಚ್ಚಿಸಿ ವರಜಾಪವ ನಿಂತು ನಿನಗೆ ಸಮನರಾರಿಹರೈ ಕರ್ಣ. ಇಂತಹ ವೀರಾದಿ ವೀರರ ಮುಂದೆ ಇವನೊಬ್ಬನು ಪ್ರತಿಜ್ಞೆ ಮಾಡಿದರೇನಾಯಿತು? ಸುಮ್ಮನಿರು ವೀರಕೇಸರಿ. ಯದುಕುಲ ವಂಶಾಧೀಶ ಮುರಳಿಗಾರ ವಿಹಾರಿ
ಶ್ರೀಕೃಷ್ಣ ಪರಮಾತ್ಮನ ಆಗಮನವಾಗುತ್ತಿರುವುದು. ಏನು ಕೃಷ್ಣನು ಬರುವನೆ? ಯದುಪತಿ ಯೋಗವಾಗ್ರಣಿ ಈಗ ದೂತನಾಗಿ ಬರುತ್ತಿರುವ ಆ ಗೊಲ್ಲನಿಗೆ ಯಾರಾದರೂ ಸಭೆಯಲ್ಲಿ ಎದ್ದು ನಮಸ್ಕರಿಸಿದ್ದೇ ಆದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾಗುವುದು. ಎಚ್ಚರ ಸಹೋದರ ದುಶ್ಯಾಸನ. ಎಲ್ಲಿ ಎಲ್ಲಿ ನಮ್ಮ ಸೇನಾಧಿಕಾರಿಗಳ ಪಟ್ಟಿ? ಆ ಗೊಲ್ಲನು ಬಂದಾಗ ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಇದೋ ಅಗ್ರಜ, ನಮ್ಮ ಸೈನಾಧಿಕಾರಿ ಪಟ್ಟಿ ಸಿದ್ಧವಾಗಿದೆ, ತೆಗೆದುಕೋ. ಸಭಿಕರೆಲ್ಲರಿಗೂ ಶ್ರೀಕೃಷ್ಣನ ನವಸೋಮಾಂಜಲಿ ಪ್ರಣಾಮಗಳು. ಉಭಯನಿಷ್ಠರಾಗಿ ಆಹಾ, ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಈ ಕೌರವನು ಮಾತ್ರ ಕಣ್ಣೆತ್ತಿ ಸಹ ನೋಡದೆ ಕುಳಿತಿರೋನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗರೂಕರಾಗು ನನ್ನ ಯೋಗಮಾಯಿ. ಛ ಇದಾವ ಭ್ರಾಂತಿಯ ಹುಚ್ಚು ನನಗೆ. ಭ್ರಾಂತಿಯ ಫಲವಲ್ಲ ಮರಳೆ, ಮೈ ಮರೆತಿದ್ದ ನಿನಗೆ ತಕ್ಕ ಫಲ. ಸುಯೋಧನ, ಕೃಷ್ಣ ಚಕ್ರವರ್ತಿಯಾದ ನೀನು ನನ್ನ ಪಾದಗಳನ್ನು ಹಿಡಿಯುವುದೇ, ಅದು ಈ ರಾಜಸಭೆಯಲ್ಲಿ. ಕೃಷ್ಣ, ಬಂಧುವನ್ನು ಸತ್ಕರಿಸಬೇಕೆಂಬ ಸ್ಫೂರ್ತಿಯಲ್ಲಿ ಮೈ ಮರೆತು ದರಗಿಳಿದನಷ್ಟೇ. ನಿನಗೆ ನಮಸ್ಕರಿಸಿದೆನೆಂದಿಗ್ಗಬೇಡ. ಪೀಠವು ಸಿದ್ಧವಾಗಿದೆ. ಸಂತೋಷ. ಅದು ಸರಿ. ಕೃಷ್ಣ, ನೀನು ಬಂದ ಸಮಾಚಾರವೇನು? ಪರಮ ಪೂಜ್ಯರಾದ ಆಚಾರ್ಯರೇ, ಕುರು ವೃದ್ಧರೇ ಹಾಗೂ ಕೌರವನ ಪಕ್ಷದವರೇ, ನಾನು ಪಾಂಡವ ರಾಯಭಾರಿಯಾಗಿ ಬಂದಿರುವೆನು. ವಿಷಯವೇನೆಂದರೆ ಅನುಜರು ನಿನ್ನಳು ಸಮಭಾಗವ ಕೇಳಲು ದೂತನಾಗಿ ಕಳುಹಿದರು. ಸಂಧಿ ಮಾಡಲು ಅನುಜರ ಪ್ರಾರ್ಥನೆ ಆಲಿಸುವೆಯೋ? ಅನುಜರಲು ಕಾರ್ಯವೇನಿದೆ ಎಂದು ಸ್ವಸಂತ್ರಿಸುವೆಯೋ? ನಿನ್ನ ಅಭಿಷ್ಟವಂ ತಿಳಿಸು ಗುರುನಾಥ. ಸಭೆಯ ಮಹಾಜನ, ಪಾಂಡವರು ಜೂತದಲ್ಲಿ ಪರಾಜಿತರಾಗಿ ನೀವು ವಿಧಿಸಿದ್ದ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಉಪಪ್ಲಾವ್ಯ ನಗರಕ್ಕೆ ಹಿಂತಿರುವುದು ಸರಿಯಷ್ಟೇ. ಆದರೆ ನೀವು ಹಿಂದೆ ಮಾಡಿದ ವಾಗ್ದಾನದಂತೆ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯನ್ನಾಗಿ ನನ್ನನ್ನು ಕಳಿಸಿದ್ದಾರೆ. ಇದಕ್ಕೆ ನಿಮ್ಮ ಸಮ್ಮತ? ನಮ್ಮ ಸಮ್ಮತವೇ. ಪಾಂಡವ ರಾಯಭಾರಿಗಳೇ ಕೇಳಿ, ಕಾಲನವರ ಪುತ್ರ ಅಜಾತರಿಪು, ವಾಯುದೇವನ ಅಂಶ ಸಂಭೂತ ತಿಂಡಿಪೋತ ಭೀಮ, ಮಹೇಂದ್ರನವರ ಪುತ್ರ ನಿನ್ನ ಪ್ರಾಣಮಿತ್ರ ಪಾರ್ಥ, ಅಶ್ವಿನಿ ದೇವತೆ ಕುಮಾರರು ನಕುಲ ಸಹದೇವರು ಇವರೆಲ್ಲರೂ ಸೇರಿಕೊಂಡು ಅವರ ತಂದೆ ತಾತಂದಿರ ಬಳಿಗೆ ಹೋಗಿ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಿ ಪಡೆಯಲಿ. ನನ್ನಲ್ಲೇರಿದೆ ಅವರ ಹಂಗು. ಸುಯೋಧನ, ಶಾಂತಿಯೇ ಲೋಕದಳು ಸೌಖ್ಯ ನೀಡುವ ಮಾರ್ಗ, ಧರ್ಮವೇ ಜಯವೆಂದು ಸಾರುತ್ತಿದೆ ಜಗವು, ಮರ್ಮವೇದವನೀ ಮರೆತು ಪಾಂಡವರಿಗೆ ಸಮಭಾಗವನೇರಿ ಸುಖದಿ ಬಾಳೈ ಸುಯೋಧನ ಸುಯೋಧನ ಸುಯೋಧನ.
5 ಜನ ಪಾಂಡವರನ್ನು ಕೊಲ್ಲಲು ಹೋಗಿ ಇಡೀ ಹಸ್ತಿನಾವತಿಯನ್ನೇ ರಕ್ತದ ಕೋಡಿಯಲ್ಲಿ ಮುಳುಗಿಸುವುದು ಯಾವ ಧರ್ಮ? ಯುದ್ಧವನ್ನೇ ಅಪೇಕ್ಷಿಸುತ್ತಿರುವ ತಮ್ಮಂದರ ಕ್ರೋಶಕ್ಕೆ ನೀರೆರೆದು ಶಾಂತಿಯಿಂದಲೇ ಸ್ವರಾಜ್ಯವನ್ನು ಗಳಿಸಬೇಕೆಂದಿರುವ ಧರ್ಮರಾಯನ ಸತ್ಯ ಸಂಧತಿಯನ್ನು ಧಿಕ್ಕರಿಸಬೇಡ. ಯುದ್ಧದ ಚಿಂತೆಯನ್ನು ಬಿಡು, ಸಂಧಿಗೆ ಮಾತು ಕೊಡು. ಯುದ್ಧದ ಭಯವನ್ನು ತೋರುತ್ತಿರುವೆಯ ಮುರಳೀಧರ? ಮರಣ ಕಂಜುವವನು ನಾನಲ್ಲ. ಅದೇಕೆ? ನನ್ನ ರಣಭುಜದಲ್ಲಿ ಬಲವಿಲ್ಲವೇ? ಈ ವಜ್ರ ಹೃದಯದಲ್ಲಿ ಛಲವಿಲ್ಲವೇ? ಅಥವಾ ರಣರಂಗದಲ್ಲಿ ನಿಂತು ಹೋರಾಡುವ ವೀರಾವೇಶಗಳು ನನ್ನಲ್ಲಿಲ್ಲವೇ? ಹೋಗಿ ಯುದ್ಧವನ್ನೇ ಘೋಷಿಸಿರುವುದಾಗಿ ಆ ನಿನ್ನ ಭಕ್ತರಾದ ಪಾಂಡವರಿಗೆ ತಿಳಿಸಿಬಿಡು. ಅಣ್ಣ, ನೀನು ಹೇಳಿದ ಮಾತುಗಳನ್ನು ಕೇಳಿ ನನಗೂ ಸಮಾಧಾನವಾಯಿತು. ಹೇಳು ಯದುಪತಿ, ಈ ಕುರು ಸಹೋದರರಲ್ಲಿ ಕ್ಷಣಕ್ಕೂ ಪ್ರಜ್ವಲಿಸುತ್ತಿರುವ ಕೋಪಚೋಲೆ ಇಂತಹ ಬಿರು ಮಾತುಗಳಿಗೆ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಬಂದ ದಾರಿಯನ್ನು ಹಿಡಿದುಕೊಂಡು ಹೋದರೆ ಸರಿ, ಇಲ್ಲದಿದ್ದರೆ ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಅವರನ್ನ ಪರಮ ವೈರಿ ಅರ್ಜುನ ಮೇಲಿನ ಅಗೆ ತೀರದವರೆಗೂ ಈ ರಾಧೆಯರಿಗೆ ಮೃಷ್ಟಾನ್ನ ರುಚಿಸುವುದಿಲ್ಲ. ಭಲೇ ಕರ್ಣ. ಹೌವ ಕರುಣ, ನೀನು ಇವರಂತೆ ಮಾತನಾಡುವೆಯ? ಕೇವಲ ಅರ್ಜುನನ ಮೇಲಿನ ವೈರಕ್ಕಾಗಿ ಕ್ಷತ್ರಿಯ ಸಮೂಹವನ್ನೆಲ್ಲ ಬಲಿಕೊಡಲು ಇಚ್ಛಿಸುವೆಯ? ಇದು ಯಾವ ಧರ್ಮ? ಕೃಷ್ಣ, ಕ್ಷತ್ರಿಯರಲ್ಲಿ ಅಂಕುರಿಸುವ ಒಂದೊಂದು ತೊಟ್ಟು ರಕ್ತದಲ್ಲಿಯೂ ಒಂದೊಂದು ಶಕ್ತಿ ಅಡಗಿದೆ ಎಂಬುದನ್ನು ನೀನು ಚೆನ್ನಾಗಿ ಬಲ್ಲೆ. ಹಾಗೆ ನೆಬ್ಬಿಸಲು ಕಾರಣ ಯಾರು? ಸ್ವಧರ್ಮವನ್ನು ಬಿಡದೆ ಈ ಮಾತನ್ನು ಹೇಳಬೇಕಾದಿತ್ತು, ಕೇಳು. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಏಕೆ ದಾತರಾರೋ ಹಿತವ ಮರೆತಡೆ, ಹಿತವ ಮರೆತಡೆ ಕೆಣಕಿ ಫಲಿಸುವುದೇ ಮುನ್ನ ಬರಲಿಹುದು ವೀರ ಸಮರ. ಭಲೇ ಭಲೇ ಕರ್ಣ. ಅರ್ಥವಾಯಿತೇ ಯದುಪತಿ? ಈ ನಿನ್ನ ಕೃತಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಬಲೆ ಬಲೆ ಅಂಗರಾಜ ಬಲೆ. ಈ ನಿನ್ನ ದರ್ಪದ ನುಡಿಗಳಿಂದ ಯಾದವಾಗ್ನಿಯ ಕಂಠ ಬಿಗಿದಂತಾಯಿತು. ಓಹೋ, ಮೀರಿತು. ಅತಿ ಕೋಪದ ಮುನಿಸನ್ನೇ ನರಿಯದ ಮಹಾಮಹಿಮಾತ್ಮಜರು ಅಜಾತ ಶತ್ರುಗಳೇ ಮುನಿದು ನಿಂತರು. ಸಾಗರಗಳೆಲ್ಲವೂ ಏಕವಾಗುತ್ತಿಹವು. ಇಂಥ ಕರ್ಣರು ಸಹಸ್ರಾರು ಮಂದಿಯಾಗರು, ಸಾಟಿಯಾಗರು ಪಾಂಡವರಿಗೆ. ಈ ನನ್ನ ಅಭಿಷ್ಟವಮ್ಮನಿಸಿ, ಈ ನನ್ನ ಅಭಿಷ್ಟವಮ್ಮನಿಸಿ ನೀಡು ರಾಜ್ಯವನ್ನು ಪಾಂಡವರಿಗೆ. ರಾಜರಾಜ ಭಾವ, ಧರ್ಮದ ಹಡಿಗಲ್ಲನ್ನು ಹಿಡಿದು ನಿಂತಿರುವ ಧರ್ಮಾವತಾರಿ ಅಜಾತಾರಿ. ಜರಾಸಂಧ, ಕಿಮ್ಮೀರ, ಕೀಚಕ, ಹಿಡಿಂಬವನ ಸೆದೆ ಬಡಿದು ಧೀಮಂತ ದಿಗಂತ ವಿಖ್ಯಾತ ಕುರುಕುಲಾಂಬರ ಭಸ್ಮ ಘನ ವಿದ್ವಾಂಸ ಪಣಿರಾಜರ ಭೀಮಸೇನ, ಕಾಂಡವ ದಹನ ಪಾಂಡಿತ್ಯ ಪ್ರಚಂಡ ಫಲ್ಗುಣ. ಅವರಲ್ಲದೆ ನಕುಲ ಸಹದೇವರ ಅನುಪಮ ಪರಾಕ್ರಮವನ್ನು ಅನೇಕ ಬಾರಿ ನೀನೇ ನೋಡಿರುವೆ. ಹೀಗಿದ್ದು ಧರ್ಮರಾಯನ ಸತ್ಯದ ನುಡಿಯನ್ನು ಧಿಕ್ಕರಿಸಬೇಡ.
ಧಿಕ್ಕರಿಸಿ ದಿಗಂತ ಹೊಂದಬೇಡ. ಎಲ್ಲ ಗೊಲ್ಲ ಮಾತಿನ ಮಲ್ಲ, ಶೌರ್ಯದೋಳು ವಿಖ್ಯಾತ, ಆಕ್ರಮಣಗಾಥ, ಭುವನದೋಳು ಕುರುಪತಿಯ ದಿಗಂತ, ಕನಸು ಕಾಣುವೆಯ ಗೊಲ್ಲ, ಈಗ ಕೇಳಲ್ಲ. ಅವನಿ ತಲದೊಳು ನವಖಂಡ ಮಂಡಲಾಧೀಶ ಸುಯೋಧನ ಸಾರ್ವಭೌಮನೆನಿಸಿ ಆತಲ ವಿತಲ ಸುತಲ ತಲಾತಲ ಭೂತಲ ಸಮಸ್ತವನ್ನೇ ಭೇದಿಸಿದರವಲ್ಲ ಈ ನನ್ನ ಸಹೋದರ ದುಶ್ಯಾಸನ. ದಾನಶೂರನೆಂದು ದಾತ್ರಿಯಳು ಕೀರ್ತಿ ಪಡೆದಂತಹವನಿ ಅಂಗರಾಜನು. ಅನುಪಮ ಬ್ರಹ್ಮಚರ್ಯ ವ್ರತಪಾಲನೆ ದೀಕ್ಷಾದಕ್ಷನಾದ ಗಂಗಾಸುತನಿರಲ್ ಅಖಿಲ ಶಸ್ತ್ರ ವಿದ್ಯಾ ಪ್ರವೀಣ ದ್ರೋಣ ನಾಮಾಂಕಿತ ದುರಿದಹರನು. ಅನುಪಮ ಮೇಧಾವಿ ಕುತಂತ್ರಿಯಾದ ಮಾವಶಕುನಿರಲ್ ಭಯಪಡುವೆನೆ ಚಚ ಭಯಪಡುವೆನೆ ಈ ನಾರಾಜನು. ಪೃಥ್ವಿಯ ಪಾದಾಕ್ರಮಣದ ದಕ್ಷ ಔರಿಕುಲವ ಕಿತ್ತಸವ ಪ್ರತ್ಯಕ್ಷ ಬಾಲಾಕ್ಷ ಈ ಕುರು ಸಾರ್ವಭೌಮನ ರಣಭುಜದ ಹೆಬ್ಬಲ ಎಮ್ಮೇಡಿತನದ ಹೆಂಗುರುಳಲ್ಲ. ಕೃಷ್ಣ ಅದೇಕೆ ನನ್ನವರ ಶೌರ್ಯದಲ್ಲಿ ನಿನಗೆ ಹೊಂಜಿಕೆಯೇ ಇಲ್ಲ ಅಪನಂಬಿಕೆಯೇ? ಹೋಗಿ ಯುದ್ಧವನ್ನೇ ಘೋಷಿಸಿರುವುದಾಗಿ ಆ ನಿನ್ನ ಭಕ್ತರಾದ ಪಾಂಡವರಿಗೆ ತಿಳಿಸಿದರು. ಹಠ ಮಾಡಬೇಡ ಸುಯೋಧನ. ಪರಮ ಸ್ವಾಧಿ ಪಾಂಚಾಲಿಯ ಮಾನದಂಬರನ್ನು ಕಿತ್ತೆಸೆಯಲು ಪಾಂಡವರ ಬಾಳಬಂಡಿಯ ಕೀಲನ್ನೇ ಕಿತ್ತೆಸೆದೆ. ಅದು ಈ ಜಗತ್ತಿಗೆ ಗೊತ್ತಿದೆ. ನೀನು ಹಠ ಸಾಧಿಸುವುದಾದರೆ ಭೀಮನು ತನ್ನ ಸೇಡನ್ನು ತೀರಿಸಿಕೊಳ್ಳಲು ಬಿಡಲಾರ. ಆ ಪುಂಡ ಭೀಮನ ಗುಂಡಿಗೆ ಬಿಸಿ ರಕ್ತ, ರೋಣಮೋರಿಗೆ ಮಧುಪಾನ, ಅವನ ಕೊಪ್ಪಿದ ದೇಹದ ಮಾಂಸದ ಮುದ್ದೆ, ರೋಣದೋಳ್ಳಕ್ಕೂ ನರ್ತಿಸುವ ರೋಣಭೂತಗಳಿಗೆ ರಸದ ಔತಣ, ಈ ಕರ್ಣನ ಶರಾಘಾತದ ಆಕ್ರಮಣ, ಅರ್ಜುನನ ಶಿರ ಮುಡಿಪು, ಅದಾಗದ ನೆಲವನ್ನು ಕೊಡುವುದಿಲ್ಲ, ಛಲವನ್ನೂ ಬಿಡುವುದಿಲ್ಲ. ಏ ಗೊಲ್ಲ, ನೀನಿನ್ನು ಹೊರಡಬಹುದಲ್ಲ. ಓಹೋ, ಮೇರೆ ಮೀರಿತು. ಭಾರತ ಭೂಮಿ ಸದೈತಿ ದುರಾಶ, ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸರೈ. ಭಾರತ ಭೂಮಿ ಸದೈತಿ ದುರಾಶ, ಸೈತಿ ದುರಾಶ. ಕೃಷ್ಣ ಕರೆಸಿ ಗನಿ ಅನುಜಾತರ, ಕರೆಸಿ ಗನಿ ಅನುಜಾತರ, ದರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ದರೆಯನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರವನೇ ನೀಗಿ ನಿಸ್ತೈರವನೆಂತಾಳಿ, ವೈರವನೇ ನೀಗಿ ನಿಸ್ತೈರವನೆಂತಾಳಿ. ಬಾಳೈಂದಲು ಧರ್ಮದಿಂದ ಸುಗುಣ ಸರಿದ ಹೊರಗುಣ ಹೊರಗುಣವದನಿಸಿ. ಬಾಳೈಂದಲು ಧರ್ಮನಿಂದ ಸುಗುಣ ಬರೆದ ಹೊರಗುಣದ ಹೊರಗುಣವದನಿಸಿ. ಹೊರೆಯೈ ಹೊರೆಯ ಭಾರತ ಭೂಮಿ ಸದೈತಿ ದುರಾಶ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸರೈ. ಭಾರತ ಭೂಮಿ ಸದೈತಿ ದುರಾಶ, ಸೈತಿ ದುರಾಶ. ಸುಯೋಧನ ಹಂದನಂತೆ ಹಾದರ ಕೊಟ್ಟು ಬುದ್ಧಿಯನ್ನು ಅವಿವೇಕ ಕೈಗೆ ಕೊಟ್ಟು ಕೆಡಬೇಡ. ಕೇಳು, ಪಾಂಡವರ ಕಡೆಯ ಆಸೆ 5 ಗ್ರಾಮಗಳಾದರೂ ಕೊಟ್ಟು ಬಿಡು. ಈ ಯುದ್ಧವನ್ನು ನಿಲ್ಲಿಸಿಬಿಡುತ್ತಾರೆ. ನಿನ್ನ ಒಂದೇ ಒಂದು ಹಠದಿಂದ ಇಡೀ ಹಸ್ತಿನಾವತಿಯನ್ನೇ ರಕ್ತದ ಕೋಡಿಯಲ್ಲಿ ಮುಳುಗಿಸಬೇಡ. ಯೋಚಿಸಿ ನೋಡಿ. ಕೃಷ್ಣ ಕೇಳು ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಹವ ರಾಜವ.
ಬೇಗನೆ ದರ್ಪ ಜಯಿಸಿ ಕನಮುದೊಳ್ಳ ಜಯಿಸಿ ಕನಮುದೊಳ್ಳ ಕೊಡುವುದಿಲ್ಲ ನಾಳೆಯ ಮಾತಿ ದುರಂತ ಕೊಡುವುದಿಲ್ಲ ಆ ಪಾಂಡು ನಂದನರು ಎನ್ನಳು ತೈತವ ಕೃಷ್ಣ ಆ ಪಾಂಡು ನಂದನರು ಎನ್ನಳು ತೈತವ ಮಾಡಿ ಗೆಲ್ಲಲಿ ಅವ ರಾಜ್ಯವ ಮಾಡಿ ಗೆಲ್ಲಲಿ ಅವ ರಾಜ್ಯವ ಛಲವನ್ನು ಬಿಡನು ನೆಲವನ್ನು ಕೊಡನು ಛಲವನ್ನು ಬಿಡನು ನೆಲವನ್ನು ಕೊಡನು ಕೊಡುವುದಿಲ್ಲವೋ ರಾಜ್ಯವ ನಾಳೆಯ ಮಾತಿ ದುರಂತಗಳು ಕೊಡುವುದಿಲ್ಲವೋ ರಾಜ್ಯವ ರಾಜ್ಯವ ಕೃಷ್ಣ ಪಾಂಡವರ ರಾಜ್ಯವನ್ನು ಬಯಸುವುದಾದರೆ ಅದು ದೊರೆಯುವುದು ರಣರಂಗದ ರಕ್ತದ ಒಳೆಯಲ್ಲಿ ಶಸ್ತ್ರಾಸ್ತ್ರಗಳ ಸ್ಪರ್ಶದಿಂದ ಮಾತ್ರ ಕೃಷ್ಣ ನಾಳೆ ರಣರಂಗದಲ್ಲಿ ನಿನ್ನ ನನ್ನ ಭೇಟಿ ಛಲ ತೊಟ್ಟು ಮಾಡುವಿದ್ದ ಸತ್ತರೆ ಸಾಹಿತ್ಯ ಗೆದ್ದರೆ ಸಾಮ್ರಾಜ್ಯ ಛಲವನ್ನು ಬಿಡುವುದಿಲ್ಲ ನೆಲವನ್ನು ಕೊಡುವುದಿಲ್ಲ ಏ ಗೊಲ್ಲ ನೀನಿನ್ನು ಹೊರಡಬಹುದಲ್ಲ ನನಗಿನ್ನು ಸಮಯವಿಲ್ಲ ಭಾವ ಸುಯೋಧನ ಅನರ್ಥವಾಯಿತು ವಾಸುದೇವ. ಆ ದುರಾತ್ಮರು ನಿನ್ನನ್ನು ಬಂಧಿಸಲು ತಂತ್ರ ಓಡಿರುವರು. ಬೇಗ ಹೊರಟು ಹೋಗು ಮಾಧವ. ಅಸಂಭವ. ನಾನು ದೂತನನ್ನು ಬಂಧಿಸುವುದು ರಾಜಧರ್ಮ ವಿರುದ್ಧ. ವಿದುರ, ನಿನ್ನ ಸಲುವಾಗಿ ಪಲಾಯನ ಮಾಡುವೆನು. ನಿಲ್ಲು ವಂಚಕ ಸಹೋದರ ದುಶ್ಯಾಸನ, ಹಿಡಿದು ಬಂಧಿಸಿರಿ ಗೊಲ್ಲನನ್ನು. ದುರಹಂಕಾರಿ, ಮಹಾಗರ್ವಿ, ನನ್ನ ಹಿತೋಪದೇಶ ನಿನಗೆ ಹಿಡಿಸಲಿಲ್ಲವೇ? ಅತಿ ಶೀಘ್ರದಲ್ಲಿಯೇ ನಿನ್ನ ಕುರುವಂಶವು ನಾಶವಾಗುವುದನ್ನು ನೀನೇ ನೋಡುವೆಯಂತೆ. ಏನೆಂದಯೋ ಭುವನ ದಿಗಂತ, ವಿಖ್ಯಾತ ಜಗಮಲ್ಲ ಭೂಷಣ, ಜೈ ಭವ ವಿಜಯ್ ಭವ ದಿಗ್ವಿಜಯ್ ಭವ ಜಯಕಾರ ಘೋಷಣ. ಸಾಮಂತ ಸುರದೇನು ಈ ಪ್ರಚಂಡ ಕೌರವೇಶ್ವರನನ್ನು ದುರಹಂಕಾರಿ ಅಂತಲೂ ಮಹಾಗರ್ವಿಯಲ್ಲೆಂತಲೂ ಅಲ್ಲಗಳಿತಿರುವ ಆದಮ ಹಿಡಿದು ಬಂಧಿಸಿರುವನನ್ನು. ಅಯ್ಯೋ ಮಂದಮತಿಗಳೇ, ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು, ಕೇವಲ ಈ ಪಾಶದಿಂದ ಈ ಪಾಲಾಕ್ಷನನ್ನು ಬಂಧಿಸಿರ. ಸುಯೋಧನ, ಕೃಷ್ಣ, ನಿನ್ನಿಂದಾಗದು. ನಾನು ಮನಸ್ಸು ಮಾಡಿದರೆ ನಿನ್ನಂತಹ ಶತಕೋಟಿ ಸುಯೋಧನನನ್ನು ಮಣ್ಣಿನಲ್ಲಿ ಉರುಳಾಡಿಸ. ಆದರೂ ಕೇಳು, ಗತಿ ಬೇಡೈ ಸುಯೋಧನನೆ, ಬೇಡೈ ಸುಯೋಧನನೆ, ತೋರಿಗ ಗಾತಿಯಳು ಸೈರಣೆ ಸೈರಣೆ ಸೈರಣೆ. ಅದಕ್ಕಿಂತ ಬದರುವೆ ಇದೇ ಮಾತ ಭಗಳುವೆ, ಅದಕ್ಕಿಂತ ಬದರುವೆ ಇದೇ ಮಾತ ಭಗಳುವೆ. ಕುಲಹೀನ ಕುಲವ ಮರತೆಯ ಕುಲದಳು ಕಡಿಯದೆ ಬಿಡುವೆನೆ ನಿನ್ನನು. ಕದನದಳು ನಿನ್ನ ನಡಗಿಪ, ಕದನದಳು ನಿನ್ನ ಮದವ ನಡಗಿಪ. ಚತುರನಕ್ಕೆ ಮರುಳೆ ಸುಯೋಧನ, ಚತುರನಕ್ಕೆ ಮರುಳೆ ಸುಯೋಧನ. ಮಂದಮತಿಯಂತೆ ಮುಂದೆ ನರಿಯದೆ, ಮಂದಮತಿಯಂತೆ ಮುಂದೆ ನರಿಯದೆ. ತಂದು ಗವ ಪಡೆವೆ ಸುಯೋಧನ, ತಂದು ಗವ ಪಡೆವೆ. ಪರಮ ಪುರುಷರನ್ನು ತಬ್ಬಿರುದನು, ಪರಮ ಪುರುಷರನ್ನು ತಬ್ಬಿರುದನು. ದುರದೊಳ್ಳು ಕಡಿಯದೆ ಬಿಡುವೆನೆ ನಿನ್ನನು. ಗತಿ ಬೇಡೈ ಸುಯೋಧನನ್ನೇ, ಬೇಡೈ ಸುಯೋಧನನ್ನೇ, ತೋರಿಗ ಗಾತಿಯಳು ಸೈರಣೆ ಸೈರಣೆ ಸೈರಣೆ. ಈಗ ಹಿಡಿದು ಬಂಧಿಸಿರಿ ನನಗೆ.
ನೀನೇ ಅಣ್ಣ? ಛೇ ಅಣ್ಣ, ಅದು ಅಲ್ಲಿ ಕೃಷ್ಣನು. ಓ, ನೀನೇ ಕರ್ಣ. ಅಣ್ಣ, ಎಲ್ಲಿ ನೋಡಿದರೂ ಕೃಷ್ಣನು ಕಾಣುತ್ತಿರುವುದಣ್ಣ. ಖಡ್ಗವನ್ನು ಹೊರತೆಗೆ. ಮಾಯೆ ಮಾಯೆ ಕೃಷ್ಣನ ಮಾಯೆ ನನ್ನನ್ನೇನು ಮಾಡಬಲ್ಲದು? ಸಹೋದರ ದುಶ್ಯಾಸನ, ಖಡ್ಗವನ್ನು ಹೊರತೆಗೆ. ಆ ಮಾಯಾವಿಯ ಬಂಧವನ್ನು ಖಂಡಿಸೋಣ. ಪರಮಾತ್ಮ, ನೀನು ನನ್ನ ಸಂಗಡ ಬಾ. ನಿನ್ನಲ್ಲಿ ಕೆಲವು ವಿಚಾರಗಳನ್ನು ತಿಳಿಸಬೇಕಾಗಿದೆ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣ? ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಲಕ್ಷಣಗಳು ನಿನ್ನಲ್ಲಿಲ್ಲ. ದೇವ, ನಾನೆಂತಾದರೂ ಓರ್ವ ಸೂತನೆಂಬ ವಿಚಾರವು ಈ ಜಗತ್ತೇ ಮರೆಯುತ್ತಿಲ್ಲ. ಕರ್ಣ, ನೀನು ಸೂತನಲ್ಲ. ಶ್ರೇಷ್ಠವಾದ ಕ್ಷತ್ರಿಯ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯನೇ ನಿನ್ನ ಜನಕ. ಕುಂತಿದೇವಿಯು ನಿನ್ನ ತಾಯಿಯಾಗಬೇಕು ಕರ್ಣ. ಪರಮಾತ್ಮ, ನೀನು ಏನು ಹೇಳುತ್ತಿರುವೆಯೋ ನನಗೊಂದು ತಿಳಿಯದು. ಬಾಲ್ಯದಿಂದಲೂ ಇದುವರೆಗೂ ಎಂದು ಯಾವಾಗಲೂ ಕಂಡು ಕೇಳದಿದ್ದಂಥ ಒಂದು ವಿಚಿತ್ರ ವಾರ್ತೆಯನ್ನು ಕೇಳಿದಂತಾಯಿತು. ಓಹೋ, ಇದು ಯುದ್ಧದ ಕಾಲ. ನೀನಾದರೂ ಆ ಪಾಂಡವರ ಪಕ್ಷಪಾತಿ. ಅವರ ತಲೆಗಳನ್ನು ಕಾಯುವುದಕ್ಕಾಗಿ ತಾನೇ ಈ ನಿನ್ನ ನರನಾಟಕದ ಅಭಿನಯ. ಕರ್ಣ, ವಿಧಿನೇಮಕೆ ಮರುಗಿ ಫಲವೇ ಮರುಳೆ. ಕರ್ಣ, ವಿಧಿನೇಮಕೆ ಮರುಗಿ ಫಲವೇ ಮರುಳೆ. ಮಮತೆಯ ಮಡಲಿದು ಭ್ರಾಂತಿಯ ಪಡದಿರು. ಮಮತೆಯ ಮಡಲಿದು ಭ್ರಾಂತಿಯ ಪಡದಿರು. ವಿಧಿನೇಮಕೆ ಮರುಗಿ ಫಲವೇ ಮರುಳೆ. ಕರ್ಣ, ನಿನ್ನಯ ಹಣೆ ಬರ ಭೀಕರ ದಾರುಣ. ನಿನ್ನಯ ಹಣೆ ಬರ ಭೀಕರ ದಾರುಣ. ಬರ್ಪುದು ಈ ಕ್ಷಣ ಶುಭ ವೇಳೆಯ ದಿನ. ಬರ್ಪುದು ಈ ಕ್ಷಣ ಶುಭ ವೇಳೆಯ ದಿನ. ಜನನ ಮರಣದಿ ಬಂಧಿತ ಮಾನವ. ಜನನ ಮರಣದಿ ಬಂಧಿತ ಮಾನವ. ಮೀರಿದ ಕಾರ್ಯಕ್ಕೆ ಚಿಂತಿಸಿ ಫಲವೇ. ಮೀರಿದ ಕಾರ್ಯಕ್ಕೆ ಚಿಂತಿಸಿ ಫಲವೇ. ವಿಧಿ ನೇಮಕೆ ಮರುಗಿ ಫಲವೇ ಮರುಳೆ ಮರುಳೆ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಪರಮಾತ್ಮ, ನಿನ್ನ ತಾಯಿಯಾದ ಕುಂತಿದೇವಿಯು ತನ್ನ ಕನ್ಯಕಾವಸ್ಥೆಯಲ್ಲಿ ಇದ್ದಾಗ ದೂರ್ವಾಸರಿಂದ 5 ಮಂತ್ರಗಳ ಉಪದೇಶ ಪಡೆದು ಅದರಲ್ಲಿ ಪ್ರಥಮ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ. ಆಗ ನಿನ್ನ ತಾಯಿ ಲೋಕ ಅಪವಾದಕ್ಕೆ ಹೆದರಿ ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಲು ಕರ್ಣ. ಸೂತರು ನಿನ್ನ ಸಾಕಿ ಸಲಹಿದರು. ಈಗಲೂ ಕಾಲ ಮಿಂಚಿಲ್ಲ. ನೀನು ನನ್ನ ಸಂಗಡವ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡುವೆನು. ಅವರಿಂದಲೂ ಸಾಮಂತ ರಾಜ್ಯದಿಂದಲೂ ಹೋಲೈಸಿಕೊಳ್ಳುತ್ತಾ ರತ್ನ ಸಿಂಹಾಸನವೇರಿ ರಾಜ್ಯಭಾರ ಮಾಡುವಂತೆ ಬಾಕರ್ಣ. ಏನು ಹೇಳುತ್ತೀರಿ ಪರಮಾತ್ಮ? ಪರಮಾತ್ಮ, ಕರ್ಣ, ನೀನು ಏನು ಹೇಳುತ್ತೀರಿಯೋ ನನಗೊಂದು ತಿಳಿಯದು. ದೇವಾ
ಕೃಷ್ಣ ಸೂತನು ನನ್ನನ್ನು ಗಂಗಾ ನದಿಯಲ್ಲಿ ಸಿಕ್ಕಿದವನೆಂದು ಹೇಳಿದನಷ್ಟೆ. ಆದರೆ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಸೂತ ಹೀನ ನೀಚ ಕುಲದವ ಎಂದು ಹೀಯಾಳುತ್ತಿದ್ದರಲ್ಲ ದೇವ, ನಾನು ಇಂಥವನೆಂಬ ವಿಚಾರ ಅವರಿಗೆ ತಿಳಿಯದೆ ಪರಮಾತ್ಮ. ಕರ್ಣ, ನೀನು ಇಂಥವನೆಂಬ ವಿಚಾರ ಅವರಿಗೆ ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ ಕರ್ಣ, ಕೃಷ್ಣ, ಈ ಕರ್ಣನ್ಯಾರು? ಈತನ ಸಾಹಸ ಹೌದರಿಗಳನ್ನು ಕಂಡರೆ ನನಗೆ ವಿಧ ವಿಧವಾದ ಮರುಕ ಉಂಟಾಗುವುದೆಂದು ಕೇಳುತ್ತಲೇ ಇದ್ದಳು. ಈಗ ತಾನೇ ನೀನು ಇಂಥವನೆಂಬ ವಿಚಾರವನ್ನು ಆಕೆಗೆ ತಿಳಿಸಿ ಬಂದಿರುವೆ. ಆಕೆಯು ನಿನ್ನನ್ನು ನೋಡಲು ಬಹಳ ಸಂತೋಷದಿಂದ ಗಂಗಾ ತೀರಕ್ಕೆ ಹೊರಡು. ನೀನು ತಡಮಾರದೆ ಗಂಗಾ ತೀರಕ್ಕೆ ಹೊರಡು ಕರ್ಣ. ಮೊದಲೇ ನೊಂದು ಬರುವ ಆ ತಾಯಿಯ ಮನಸ್ಸನ್ನು ನೋಯಿಸಬೇಡ. ಆಕೆಯು ಹೇಳಿದಂತೆ ತಿಳಿದು ಇನ್ನ ಹಾಗೆ ಅಂತಾಗಲಿ ಮಾಧವ. ನಿಶ್ಚಯ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವಿದೆ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವಿದೆ. ನನ್ನ ಜನ್ಮ ರಹಸ್ಯದ ಆಗಮ್ಯ ಪ್ರದೇಶವಿದು. ನನ್ನನ್ನು ಇಲ್ಲಿಗೆ ಅದಾವ ಶಕ್ತಿ ಕರೆತಂದಿತು ನಾನು ಕಾಣೆನಲ್ಲ. ಅದರ ರಹಸ್ಯವೇನಿರಬಹುದು? ದೇವ, ಭಗವಾನ್ ಭಾಸ್ಕರ, ನನ್ನ ಜನ್ಮ ರಹಸ್ಯದ ಅಂಧಕಾರವನ್ನು ಬಿಡಿಸಿ ನನ್ನನ್ನು ಉದ್ಧರಿಸು ದೇವ, ನನ್ನನ್ನು ಉದ್ಧರಿಸು. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ तं सूर्यं प्रणम्याम्यहं तं सूर्यं प्रणम्याम्य. ತಂದೆ ಭಾಸ್ಕರ, ಹರದ ಘೋರ ದೇಹದಾತ್ಮಿಯಲ್ ಮುಳುಗಿದೇನಾ ಹರದ ಘೋರ
ದೇಹದ ಕ್ರಿಯಲ್ ಮುಳುಗಿದೇನ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಕೃಷ್ಣ ಬಂಧು ಬಾಂಧವರೆಂಬ ಪಾಶಕ್ಕೆ ಬಂಧು ಬಾಂಧವರೆಂಬ ಪಾಶ ಸಿಲುಕಿ ನಂದಿಹನೆಂದು ತಾಪದೆ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದಿಹನೆಂದು ತಾಪ ನೀಗಿಸೋ ಶೋಧನೆಯ ಗೈಯದೆ ಭಾಸ್ಕರ ನೀಗಿಸೋ ಶೋಧನೆಯ ಗೈಯದ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಹರಿಯಲಾಗರ ಘೋರ ಸಂದೇಹ ಭಾಸ್ಕರ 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 ಓಂ ನಮೋ ಸೂರ್ಯದೇವಾಯ ನಮಃ ಓಂ ನಮೋ ಸೂರ್ಯದೇವಾಯ ನಮಃ ಓಂ ನಮೋ ಸೂರ್ಯದೇವಾಯ ನಮಃ ಮಗು ಕಂದ ಮಗನೇ ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರು ತಾಯಿ ನೀನು? ಮಗನೇ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿದ ಶ್ರೀಗಳು ನಾನೇ ಮಗು. ನನ್ನನ್ನು ಕುಂತಿ ಎಂದು ಕರೆಯುವರು. ಕುಂತಿ? ಹಾಗಾದರೆ ನನ್ನ ಅಡದ ಮಾತೆ? ಹೌದು ಮಗನೇ. ಅಮ್ಮ ಅಮ್ಮ ನೀನೇನಾ ನನ್ನ ಹಡೆದ ಮಾತೆಯೋ? ದಿಯುಳೇಗೆ ನೂಕಿದೆ ಮಾತೆಯೇ ಮಮತೆಯಿರ ದಿಯುಳೇಗೆ ನೂಕಿದೆ ದಿಯುಳೇಗೆ ನೂಕಿದೆ ಮಾತೆಯೇ ಮಮತೆಯಿರ ಜನಿಸಿದ ಕ್ಷಣ ಕರುಣೆ ತೊರೆದ ಅಮ್ಮ ಅಮ್ಮ ಅಮ್ಮ
ಜಲದೊಳೆ ಸೇದು ಹತ್ಯೆಗೈಯಲು ಅಮ್ಮ ಜಲದೊಳೆ ಸೇದು ಹತ್ಯೆಗೈಯಲು ಕಣ್ಣನೆನಿಸಿ ಅಂದು ನಿನಗೆ ಕಣ್ಣನೆನಿಸಿ ಅಂದು ನಿನಗೆ ನಾನು ಗೈದಪ್ಪ ಕಂದ ನಾನು ಗೈದ ಪರಾಧವೇನು ನದಿಯುಡೇಕೆ ನೂದಿದೆ ಮಾತೆಯೇ ಮಮತೆಯೇ ನದಿಯುಡೇಕೆ ನೂದಿದೆ ಮಗನೇ ಹೀಗೆಲ್ಲ ಮಾತನಾಡುತ್ತಿರುವೆ ಮಗನೇ ನಂಬು ನನ್ನನ್ನು ಮಂದಬಾಂತೆ ನಾನು ಬಾಲ್ಯದಿಂದಲೇ ಅಲೆದೆನೋ ಅಮ್ಮ ಮಗನೇ ಮಂದಭಾಗ್ಯದಂತೆ ನಾನು ಬಾಲ್ಯದಿಂದಲೇ ಅಲೆದೆನೋ ಸೂತನೆಂಬ ನಿಂದನೆಯಳು ಮುಳುಗಿ ಬಾಳದಂತೆನೋ ಸೂತನೆಂಬ ನಿಂದನೆಯಳು ಮುಳುಗಿ ಬಾಳದಂತೆನೋ ಹಣದ ಜನನಿ ಜನಕರ್ಯಾರೋ ಅದು ಕಂಬನಿಗರೇನೋ ಎಂದು ಕಂಬನಿ ಗರೇನು ನೂಗಿದೆ ಮಾತೆಯೇ ಮಮತೆಯೇ ನದಿಯುಡೇಕೆ ನೂಗಿದೆ ಅಮ್ಮ ಮಗನೇ ಅಮ್ಮ ಅಮ್ಮ ಕೀರ್ತಿಶೀಲನಾಗು ಮಗನೇ ಕೀರ್ತಿ ಇನ್ನೆಲ್ಲಿಯ ಕೀರ್ತಿಯ ಮನದಳು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ನಿನಗೆ ಮಾಡಿದ ಅಂತಹ ದ್ರೋಹವಾದರೂ ಏನು ತಾಯಿ ಅಂತಹ ದ್ರೋಹವಾದರೂ ಏನು ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ ತಿನ್ನದೆ ಬಿಟ್ಟವಲ್ಲ ಕಾಡಿನಲ್ಲಿ ವಾಸಿಸುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟು ಪ್ರೀತಿ ಮಮತೆ ಮಮಕಾರಗಳಿಂದ ಸಾಕು ಸಲುವಾಗ ಮನುಷ್ಯ ಮಾತ್ರದವರಾದ ನಾನು ನಿನಗೆ ಮಾಡಿದ ದ್ರೋಹವಾದರೂ ಏನು ತಾಯಿ ದ್ರೋಹವಾದರೂ ಏನು ಈ ಪ್ರಪಂಚವೆಲ್ಲವೂ ಈ ನಿನ್ನ ಮಗನನ್ನು ಸೂತ ನೀಚ ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿದ್ದಾಗ ನೀನಾದರೂ ಬಂದು ಕರ್ಣ ಸೂತನಲ್ಲ ನಾ ಎತ್ತ ಮಗ ಕ್ಷತ್ರಿಯ ಸಂಜಾತರೆಂದು ಈ ಜಗತ್ತಿಗೆ ತಿಳಿಸಬಹುದಾಗಿದ್ದ ನೀನು ಏಕಪ್ಪ ಸುಮ್ಮನಾದೆ ಹೇಳು ತಾಯಿ ಏಕಪ್ಪ ಸುಮ್ಮನಾದೆ ಹೋಗಲಿ ಹೋಗಲಿ ಬಿಡು ತಾಯಿ ಮರಿಗೆ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ನೀನೇನು ಮಾಡಿಯ ತಾಯಿ ನೀನೇನು ಮಾಡಿ ನೀನು ನನ್ನ ಹೆತ್ತ ತಾಯಿ ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ
ನಾನು ಪರಮ ಪಾಪಿಯಾಗುವೆನು ತಾಯಿ, ನಾನು ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಈ ನಿಮ್ಮ ಮಗನೆಂಬ ಮಮತೆ ಬಂದಿತ್ತಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ನಾನು ಹೇಗೆ ತೀರಿಸಲಿ? ನೀನಾರೋ ನಾನ್ಯಾರೋ ನಾನೊಂದೆ ನಾನರಿ, ನೀನಾರೋ ನಾನ್ಯಾರೋ ನಾನೊಂದೆ ನಾನರಿ. ಶ್ರೀಕೃಷ್ಣನ ದಯೆದೆ ಈಗ ತಿಳಿದೇನಾ ಕಂದ? ಹೌದು ಮಗನೇ, ಸೂರ್ಯ ಮಂತ್ರವ ಜಪಿಸೆ ಸುಕುಮಾರ ನಿನ್ನ ಪಡೆದೆ. ಹೌದು ಮಗನೇ, ಸೂರ್ಯ ಮಂತ್ರವ ಜಪಿಸೆ ಸುಕುಮಾರ ನಿನ್ನ ಪಡೆದೆ. ಲೋಕಾಪವಾದಕ್ಕೆ ಬೆರಿ ಕಂದ, ಲೋಕಾಪವಾದಕ್ಕೆ ಬೆರಿ ಗಂಗೆಯಲ್ಲಿ ತೇಲಿಸಿದೆ. ಲೋಕಾಪವಾದಕ್ಕೆ ಬೆರಿ ಗಂಗೆಯಲ್ಲಿ ತೇಲಿಸಿದೆ. ನೀನಾರು ನಾನ್ಯಾರು ನಾನೊಂದೆ ನಾನರಿ. ಶ್ರೀಕೃಷ್ಣನ ದಯೆದೆ ಈಗ ತಿಳಿದೆ ನಾ. ಕಂದ ಕುವರ ಕರ್ಣ ಕರ್ಣ ಮಗನೇ, ನೀನಿದುವರೆವಿಗೂ ಪಟ್ಟ ಕಷ್ಟಗಳಿಗೆಲ್ಲವೂ ನಾನೇ ಕಾರಣ. ಈ ಜಗದ ಜನರು ನಿನ್ನನ್ನು ಸೂತನೆಂದು ಹೀನ ಕುಲದವನೆಂದು ಆಳಿಸಲು ಜರಿಯಲು ನಾನು ಕಾರಣ ಮಗನೇ. ನನ್ನನ್ನು ಕ್ಷಮಿಸು ಮಗನೇ, ನನ್ನನ್ನು ಕ್ಷಮಿಸು. ವೀರ ಮಾತೆಯಾದ ನೀನು ಈ ರೀತಿ ಮಾತನಾಡುವುದು ನಿನ್ನ ಮಗನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ, ಶ್ರೇಯಸ್ಕರವಲ್ಲ. ನನ್ನ ಕರ್ಮಕ್ಕೆ ನೀನೇನು ಮಾಡಿ ತಾಯಿ, ನೀನೇನು ಮಾಡಿ? ನಿನ್ನ ಪಾದ ಪೂಜೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ತಾಯಿ ಸುಪ್ತ ಶಾಲೆಗಳು, ಆ ಪಾಂಡವರಲ್ಲವೇ ಸುಪ್ತ ಶಾಲೆಗಳು. ಆದದ್ದು ಹಾಗೆ ಹೋಯ್ತು ಕಂದ. ಈಗಲಾದರೂ ನನ್ನ ಮಕ್ಕಳಾದ ಪಾಂಡವರ ಮೇಲೆ ಸೇರಿ ಬಾಳು. ಅವರೊಡನೆ ಸೇರಿ ಕೆಡುಕನ್ನು ಹಾರೈಸಬೇಡ. ಸೌಭಾತೃದಾನವನ್ನು ಮಾಡು ಮಗನೇ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು ತಾಯಿ, ನಡೆಸಿಕೊಳ್ಳೋಣ. ನನಗೆ ಪೌರುಷ ಇರುವ ತನಕ ನಾನು ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಹಾಗಲ್ಲ ಮಗನೇ, ನಾನು ನಿನ್ನ ಹೆತ್ತ ತಾಯಿ. ನಿನ್ನಲ್ಲಿ ಭಿಕ್ಷೆಯನ್ನು ಯಾಚಿಸಲು ಬಂದಿರುವೆನು. ನೀವು 6 ಜನರು ಸೇರಿ ಸಂತೋಷದಿಂದ ರಾಜ್ಯವಾಳುವುದನ್ನು ನೋಡಿ ನಾ ಸಂತೋಷ ಪಡಬಾರದೆ ಮಗನೇ? ಮಾತನಾಡು ಕಂದ, ಮಾತನಾಡು. ರಾಜ್ಯಭಾರ, ಪಟ್ಟಾಭಿಷೇಕ. ಹೌದು ಮಗನೇ. ರವಿಕುಲ ತಿಲುಕನು ನಾನಲ್ಲ ತಾಯೇ, ರಾಜ್ಯದ ಮೇಲೆ ಎನಗೇಕೆ ಬಯಕೆ? ರವಿಕುಲ ತಿಲುಕನು ನಾನು ತಾಯೇ, ರಾಜ್ಯದ ಮೇಲೆ ಎನಗೇಕೆ ಬಯಕೆ? ರವಿಕುಲ ತಿಲುಕನು ನಾನು ತಾಯೇ. ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ, ಗಂಗೆಯ ದಡದಲ್ಲಿ ಜನ್ಮವ ನೀಡುವೆ. ಬೆಳೆಸುವ ಕೈಗಳು ಜಲದೊಳು ತೇಲಿತೆ, ಬೆಳೆಸುವ
ವಂಚನೆ ಮಾಡಿದೆ ಮಾನವ ಕುಲಕ್ಕೆ ವಂಚನೆ ಮಾಡಿದೆ ಮಾತೆಯ ಪ್ರೇಮದ ಕಣ್ಣೀರ ದಾರಿ ಮಾತೆಯ ಪ್ರೇಮದ ಕಣ್ಣೀರ ದಾರಿ ರವಿಕುಲ ತಿಲುಕನು ನಾನಂಬತಾಯೇ ರಾಜ್ಯದ ಮೇಲೆ ಎನಗೇಕೆ ಬಯಕೆ ರವಿಕುಲ ತಿಲುಕನು ನಾನಂಬತಾಯೇ ನಾನಲ್ಲ ತಾಯೇ ನಾನಲ್ಲ ತಾಯೇ ಇದುವರೆಗೂ ಆ ಪಾಂಡವರು ನನ್ನ ಸೋದರನೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ನೀನು ಎಳೆಯತನದಲ್ಲಿ ನಿಷ್ಕರಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಯುವುದು. ಮತ್ತೆ ಚಿಗುರುವಿದೆ ತಾಯಿ, ಮತ್ತೆ ಚಿಗುರುವಿದೆ. ಮಮ ಪ್ರಾಣ ಹಿ ಪಾಂಡವ ಎಂದು ಆ ಶ್ರೀಕೃಷ್ಣ ಪರಮಾತ್ಮನು ವಚನವಿಟ್ಟಿರುವಾಗ ಇನ್ನು ಅವರ ಪ್ರಾಣಗಳಿಗೆ ಭಯವೆಲ್ಲಿಹುದು? ಹಾಗಲ್ಲ ಮಗನೇ, ಲೋಕೈಕ ವೀರನಾದ ನೀನು ಆ ಸುಯೋಧನನು ನನ್ನ ಮಕ್ಕಳಾದ ಪಾಂಡವರ ಮೇಲೆ ದ್ವೇಷದಿಂದ ಯುದ್ಧ ಮಾಡಲು ಹೊರಟಿರುವಾಗ ಇದೆಲ್ಲವನ್ನು ನೋಡಿಕೊಂಡು ನಾ ಹೇಗೆ ಸುಮ್ಮನಿರಲಿ? ಹೋಗಲು ಬಿಡು ಮಗನೇ. ನಾಳಿನ ಯುದ್ಧರಂಗದಲ್ಲಿ ಪರಾನ್ಮುಖನಾಗು, ನನಗಷ್ಟೇ ಸಾಕು. ಈ ಕರ್ಣನಂತಹ ನೀಚನಲ್ಲ ತಾಯಿ. ಪರೆದಾತನನ್ನು ತೊರೆಯುವುದು ಧರ್ಮವೇ? ಈ ಪ್ರಪಂಚವೇ ಈ ನಿನ್ನ ಮಗನನ್ನು ದುಡಿಬಿಟ್ಟಾಗ ಕುಲಹೀನನಾದ ನನ್ನನ್ನು ಸಾಕಿ ಸಲುಹಿ ಅಂಗರಾಜ್ಯಪತಿಯನ್ನಾಗಿ ಮಾಡಿದಲ್ಲವೇ? ಇದೀಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊನೆ ಪಾತಕನಿಗಿಂತಲೂ ಕಡೆಯಾಗುವುದಿಲ್ಲವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿರಲಿ. ನಾಳೆ ಹುಟ್ಟುವ ಮಕ್ಕಳು, ಹೇ ಕರ್ಣ, ಹೇ ಪಾಪಿ ಕರ್ಣ, ನೀನು ಎಂತಹ ನೀಚನೆಂದು ಶಪಿಸದಿಹರೆ. ಇಂತಹ ಸುಸಮಯದಲ್ಲಿ ವೀರ ಮಾತೆಯಾದ ನೀನೇ ಹಿತಬೋಧನೆಯನ್ನು ಮಾಡುತ್ತಾಗಿ, ನೀನೇ ಹಿತಬೋಧನೆಯನ್ನು ಮಾಡು. ನಿಶ್ಚಯ ಕಂದ, ಪಾಂಡವರು ನಿನ್ನ ಬೆನ್ನಿನಲ್ಲಿ ಬಿದ್ದ ಸಹೋದರರಲ್ಲವೇ? ಹಿರಿಯವನಾದ ನಿನ್ನ ಧರ್ಮವು ಅವರೆಲ್ಲರನ್ನು ಕೂಡಿ ಕಾಪಾಡುವುದೇ ಅಲ್ಲವೇ? ನೀವೆಲ್ಲರೂ ಸೇರಿ ಸಂತೋಷದಿಂದಿರುವುದನ್ನು ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ? ಹೋಗಲಿ ಬಿಡು. ನಾಳಿನ ಯುದ್ಧರಂಗದಲ್ಲಿ ನನ್ನ ಮಕ್ಕಳಾದ ಪಾಂಡವರು ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ ಮಗನೇ. ಉಳಿಸು ಕಂದ, ನನ್ನ ಮಕ್ಕಳನ್ನು ಉಳಿಸು. ಪಾಂಡವರು ನಿನ್ನ ಮಕ್ಕಳು, ನಾನು ಸೂತಕುಲದಲ್ಲಿ ಬೆಳೆದವನಲ್ಲವೇ? ನಿನ್ನ ಮಗನೆಂತಾಗುವೆ? ಮಾತೆ, ಆ ಪಾಂಡವರ ಮೇಲಿರುವ ಪ್ರೀತಿ, ಪ್ರೇಮ, ಮಮತೆ, ಮಮಕಾರಗಳು ನನ್ನ ಮೇಲಿಲ್ಲ ಬೇಕೆ ತಾಯಿ? ನಿನಗೆ ನನ್ನ ಮೇಲಿಲ್ಲ ಬೇಕೆ? ಎಂತಾದರೂ ನಾನು ಸೂತಕುಲದಲ್ಲಿ ಬೆಳೆದವನಲ್ಲವೇ? ನಿನ್ನ ಮಗನೆಂತಾಗುವೆ? ನಿಜ, ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೆ? ಹೌದು ಮಗನೇ. ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೆ? ಹೌದು. ಆಗಬಹುದು ತಾಯಿ. ಆದರೆ ಯಾರನ್ನಾದರೂ ಉಳಿಸುವೆ? ನನ್ನ ಪರಮ ವೈರಿಯಾದ ಆ ಅರ್ಜುನನನ್ನು ಮಾತ್ರ ಉಳಿಸಲಾರೆ. ಏನಿದು ಮಗನೇ? ಅರ್ಜುನನ ತಾಯಾರು, ನಿನ್ನ ತಾಯಾರು ಮಗನೇ? ಅವನನ್ನು ಕೊಂದರೆ ನಿನಗೆ ಬರುವ ಲಾಭವೇನು? ಹೌದು ತಾಯಿ, ಆತನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದಮ್ಮ. ನನ್ನ ಜನ್ಮವು ಸಾರ್ಥಕವಾಗುವುದು. ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ ಮಗನೇ? ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶ ಇರುವುದು. ಅರ್ಜುನನಿಂದ ನಾನೇ ಮೃತಪಟ್ಟೆ. ಅರ್ಜುನನೊಳಗೂಡಿ 5 ಮಕ್ಕಳು.
ಮಗನೇ, ಅಥವಾ ನನ್ನಿಂದಲೇ ಆ ಅರ್ಜುನನು ಮೃತಪಟ್ಟರು. ಈ ಕರ್ಣನೊಳಗೂಡಿ ನಿನಗೆ 5 ಮಕ್ಕಳು, ಎಂತಾದರೂ ನಿನಗೆ 5 ಮಕ್ಕಳು ಉಳಿದೇ ಮಗನೇ, ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯ ಮಗನೇ? ಅದೇನು ಹೇಳುತ್ತಾಯಿ? ಸತ್ಯವಾಗಿಯೂ ನಡೆಸುವೆಯ ಕಂದ? ಅಗತ್ಯವಾಗಿ ನಡೆಸಿಕೊಡುವೆನಮ್ಮ. ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೇ? ನೀನೇ ಹೆತ್ತ ಈ ನಿನ್ನ ಮಗನ ಮೇಲೆ ಸಂದೇಹವೇ ತಾಯಿ? ಎತ್ತ ತಾಯಿಯ ಒಂದು ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆ ಈ ಕರ್ಣನನ್ನು. ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನೋ, ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನೋ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಆದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಹೌದೇ ಮಗನೇ? ಹೌದಮ್ಮ. ಎಂತಾದರೂ ಸರಿಯೇ, ನಾವೇನಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ, ನಿನ್ನೀ ಪಾದ ಕಮಲದಾಣೆ ಜನನೀ. ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಇನ್ನು ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಇಚ್ಛೆ ಇದ್ದದಾಗಲಿ. ನೀನಿನ್ನು ಹೋಗಿ ಬಾ ತಾಯಿ, ನೀನು ಹೋಗಿ ಬಾ. ಅಮ್ಮ ಮಗನೇ, ಎತ್ತ ತಾಯಿಯ ದರ್ಶನವೇನೋ ಕೊಂದಂತಾಯಿತು. ಈ ಪಾಪಿಗೆ ಪುನಃ ಇಂತಹ ಭಾಗ್ಯ ಲಭಿಸುವುದು. ಕಂದ, ನನ್ನದೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅದೇನು ಹೇಳು ಮಗನೇ? ಸತ್ಯವಾಗಿ ನಡೆಸಿಕೊಡು. ಸತ್ಯವಾಗಿಯೂ ನಡೆಸಿಕೊಡುವೆನು ಕಂದ. ಅಮ್ಮ, ಪಾಂಡವರೆಂಬ ಪಂಚಪತ್ತಳಿಗಳನ್ನು ನಿನ್ನ ಗರ್ಭದಲ್ಲಿ ಗರ್ಭಿಸಿಕೊಂಡಿರುವ ನೀನು ತಾಯಿಯಲ್ಲ, ಪ್ರತ್ಯಕ್ಷ ಪರಮೇಶ್ವರಿ. ಅಮ್ಮ ಮಗನೇ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯ? ಹೇಳು ತಾಯಿ. ಸತ್ಯವಾಗಿಯೂ ನಡೆಸುವೆಯ ಮಗನೇ? ಅದೇನು ಹೇಳು ತಾಯಿ. ಹಾಗಾದ್ರೆ ನಾಳಿನ ಯುದ್ಧರಂಗದಲ್ಲಿ ಒಮ್ಮೆ ತೊಟ್ಟ ಬಾಣವನ್ನು ಮಾತ್ರ ತೊಡಬೇಡ ಮಗನೇ. ಇದೇ ನನ್ನ ಅಭಿಲಾಷೆ. ಎಂತಹ ಹುಚ್ಚಿಯಮ್ಮ ನೀನು. ಸನ್ಯಾಸಿ ಎಂದಾದರೂ ವಸ್ತ್ರಕ್ಕೆ ಆಸೆ ಪಡುವನೇನಮ್ಮ? ಈ ಕರ್ಣನು ತೊಟ್ಟ ಬಾಣವನ್ನು ಪುನಃ ತೊಡುವಂತ ಪಾಪಿ ಎಂದು ಭಾವಿಸಿದೆಯಾ ಈ ಕರ್ಣನನ್ನು? ಸುಯೋಧನ, ಮಿತ್ರ ಸುಯೋಧನ, ಈಗಲೇ ಅದೇನು ಹೇಳು ತಾಯಿ, ಅದೇನು ಹೇಳು. ತೊಟ್ಟ ಬಾಣವನ್ನು ಮಾತ್ರ ತೊಡಬೇಡ ಮಗನೇ. ಮಿತ್ರ ಸುಯೋಧನ, ಈಗಲೀಗ ನೀನು ಕೆಟ್ಟೆ, ಈಗಲೀಗ ನೀನು ಕೆಟ್ಟೆ. ಮಿತ್ರ, ನಿನ್ನನ್ನು ಹೇಗೆ ಕಾಪಾಡಲಿ? ಕುರುವಂಶವನ್ನು ಹೇಗೆ ಬೆಳೆಯಲಿ? ಅಷ್ಟದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನುಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಬ್ರಾಹ್ಮಣ ವೇಷ ಧರಿಸಿ ಬಂದು ನನ್ನ ವಜ್ರ ಕವಚವನ್ನು ದಾನವಾಗಿದ್ದಾನೆ. ಇನ್ನು ನನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ರಹಸ್ಯವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡು
ಈಗ ತನ್ನ ಹೆತ್ತ ತಾಯಿ ಬಂದು, ಮಗನೇ ಕರ್ಣ, ತೊಟ್ಟ ಬಾಣವನ್ನು ಪುನಃ ತೊಳಬೇಡವೆಂದು ವಾಗ್ದಾನ ಪಡೆದಳು. ಮಾಡಲಿ ಪ್ರಪಂಚ, ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ. ನನ್ನ ಹೃದಯದಲ್ಲಿ ಅಣು ಮಾತ್ರವರೆಗೂ ಉಸಿರಿರುವವರೆಗೂ ಆ ನನ್ನ ಸ್ವಾಮಿಗಾಗಿಯೇ ಹೋರಾಡಿ ಮಡಿಯುವೆನು. ಉಳಿದಿದ್ದು ದೈವ ಇಚ್ಛೆ. ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ, ನಿನ್ನ ಮಗವನು ಯುಗದಿ ಕಾಣಲಹುದೆಯೆಂದು. ಅಮ್ಮ, ನಿನ್ನ ಮಗವನು ಯುಗದಿ ಕಾಣಲಹುದೆಯೆಂದು. ಬಗೆ ಬಗೆಯಳು ನೊಂದು ಕಣ್ಣೀರಗರಿದಿ, ಬಗೆ ಬಗೆಯಳು ನೊಂದು ಕಣ್ಣೀರಗರಿದಿ. ಅಮ್ಮ, ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಮಗನೇ ನಿನ್ನ ಮಗವನು ಈ ಯುಗದಿ ಕಾಣಲಹುದೆಯೆಂದು. ಮಗನೇ ನಿನ್ನ ಮಗವನು ಈ ಯುಗದಿ ಕಾಣಲಹುದೆಯೆಂದು. ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ, ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಕಂದ ಕಂದ ಹೋಗಿ ಬರುವೆಯ, ಹೋಗಿ ಬರುವೆಯ. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆಯ, ಹೋಗಿ ಬರುವೆಯ. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಕುಮಾರ, ನನ್ನನ್ನೊಮ್ಮೆ ಅಮ್ಮ ಎಂದು ಕರೆಯಬಾರದೆ ಮಗನೇ? ಕಂದ, ಮಗನೇ, ನನ್ನನ್ನು ಕ್ಷಮಿಸು ಮಗನೇ. ಅಮ್ಮ, ಅಮ್ಮ, ನನ್ನನ್ನು ಕ್ಷಮಿಸು ಮಗನೇ. ಅಮ್ಮ, ಆ ಯಮಸುತ ಧರ್ಮನನ್ನು ಎತ್ತಿ ಆಡಿಸಿದ ಕರಗಳು ಇವೆ ಅಲ್ಲವೇ ತಾಯಿ? ಅಮ್ಮ, ಅಮ್ಮ, ನನ್ನನ್ನೊಂದು ಸಾರಿ ಈ ಕರಗಳಿಂದ ಆಡಿಸಮ್ಮ. ಆನಂದ ಹೊಂದುವೆನು ತಾಯಿ, ಆನಂದ ಹೊಂದುವೆನು. ಅಮ್ಮ, ವಾಯುನಂದನ, ಪ್ರಳಯ ಭಯಂಕರ ಆ ಭೀಮಸೇನನನ್ನು ಎತ್ತಿ ಆಡಿಸಿ ಉಣಿಸಿದ ಕರಗಳು ಇವೆ ಅಲ್ಲವೇ ತಾಯಿ? ಅಮ್ಮ, ಈ ನಿನ್ನ ಕರಗಳಿಂದ ನನಗೊಂದು ಸಾರಿ ಉಣಿಸಮ್ಮ. ತೃಪ್ತಿ ಹೊಂದುವೆನು ತಾಯಿ, ತೃಪ್ತಿ ಹೊಂದುವೆನು. ಅಮ್ಮ, ತೇಜೋಮಯ ಮೂರ್ತಿಗಳಾದ ಆ ನಕುಲ ಸಹದೇವರನ್ನು ನಿನ್ನ ಪವಿತ್ರ ಎಂಬ ತೊಟ್ಟಿಲಲ್ಲಿ ಜೋಗುಳ ಆಡಿ ಆರೈಸಿ ಅರಸಿದ ಕರಗಳು ಇವೆ ಅಲ್ಲವೇ ತಾಯಿ? ಅಮ್ಮ, ಅಮ್ಮ, ಹೇ ನಿನ್ನ ತೋಳ ಬಂಧನದಲ್ಲಿ ನನ್ನೊಂದೊಂದು ಸಾರಿ ಜೋಗುಳವಾಡು ತಾಯಿ, ಒಂದು ಸಾರಿ ಜೋಗುಳವಾಡಮ್ಮ. ತೃಪ್ತಿ ಬಂದು ತಾಯಿ, ತೃಪ್ತಿ ಬಂದು. ಮಗನೇ,
ಪರಶಿವರೊಡೆ ಓಡಾಡಿ ಪಾರ್ಶ್ವಪಶಾಸ್ತ್ರವನ್ನು ಪಡೆದಾಗ ಆ ಪಾರ್ಥನನ್ನು ಅತಿ ಸಾಹಸ ಸಂಭ್ರಮಗಳಿಂದ ಮುತ್ತಾಡಿ ಆರೈಸಿದ ಕರಗಳು ಇವೆ ಅಲ್ಲವೇ ತಾಯಿ? ಅಮ್ಮ ಅಮ್ಮ, ನನ್ನನ್ನೊಂದು ಸಾರಿ ಆಲಂಗಿಸಮ್ಮ, ಆಲಂಗಿಸು ತಾಯಿ, ಅಮರನಾಗುವುದು ತಾಯಿ. ನನ್ನನ್ನು ಕ್ಷಮಿಸು ಮಗನೇ. ನಾನೊಂದು ಮಾತು ತಾಯಿ. ಅದೇನು ಹೇಳು ಮಗನೇ. ಇದು ಕುರು ಪಾಂಡವರ ಸಂಗ್ರಾಮ. ಸಂಗ್ರಾಮ? ಈ ಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ ನನ್ನ ಉತ್ತರ ಕ್ರಿಯಾದಿಗಳನ್ನು ಸತ್ಯಸಂಧನನಾದ ಆ ಧರ್ಮರಾಯನ ಕಡೆಯಿಂದಲೇ ಮಾಡಿಸಬೇಕೆಂದು ನಿನ್ನಲ್ಲಿ ಕೈ ಮುಗಿದು ಬೇಡಿಕೊಳ್ಳುವೆನು ತಾಯಿ. ಎಂತ ಕೋರಿಕೆಯನ್ನು ಕೇಳಿಬಿಟ್ಟೆ ಮಗನೇ. ಅಯ್ಯೋ, ಇಂಥ ಸಂಕಟ ಸರ್ವನಾಶಗಳಿಂದ ಮುಂದೆ ಈ ಪ್ರಪಂಚವು ಉಳಿಯುವುದೇ ಆದರೆ ಅಂತಹ ಸಾಮ್ರಾಜ್ಯಗಳು ನಾಶವಾಗಿ ಹೋಗಲಿ ಮಗನೇ. ಕಂದ ಮಗನೇ. ಕರ್ಣ, ಅಮ್ಮ, ಕರ್ಣ, ಅಮ್ಮ, ಕುಮಾರ, ಮಗನೇ. ಹೋಗಿ ಮಾತಾಡಿ. ಹೋದಳು. ನನ್ನನ್ನು ಅಡೆದು ನದಿ ಪಾಲು ಮಾಡಿದ ನನ್ನ ತಾಯಿಯು ನನ್ನನ್ನು ಬಿಟ್ಟು ಹೊರಟೇ ಹೋದಳು. ತನ್ನ ಸ್ವಾರ್ಥತ್ವವನ್ನು ಸಾಧಿಸಿಕೊಂಡು ಹೋದಳಲ್ಲವೇ ಆ ಪಾಂಡವರ ಮಾತೆ. ಹಾಗೆ ನನ್ನ ತಾಯಿ ಎಂತಾಗುವಳು. ಹೇ ವಿಧಿ, ಇನ್ನು ಈ ಪ್ರಪಂಚದಲ್ಲಿ ಈ ಕರ್ಣನಿಗೆ ನೀಡಿದ ಕಷ್ಟವನ್ನು ಯಾರಿಗೂ ನೀಡಬೇಕು. ನಿನ್ನ ಲೀಲೆಯು ಅದ್ಭುತವಾದದ್ದು, ಅಗಣಿತವಾದದ್ದು. ಈ ಕರ್ಣನಿಗೆ ನೀಡಿದ ಕಷ್ಟವನ್ನು ಇನ್ಯಾರಿಗೂ ನೀಡಬೇಡ, ಇನ್ಯಾರಿಗೂ ನೀಡಬೇಡ. ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಾಳವ ತಟ್ಟಿದವ ಸುರರಳು ಸೇರಿ, ತಾಳವ ತಟ್ಟಿದವ ಸುರರಳು ಸೇರಿದವ, ತಂಬೂರಿ ಮೀಟಿದವ ಪುರಂದರ ವಿಠಲನೋ ಹರಿನಾಮ ಪಾಡಿದವ, ಪುರಂದರ ವಿಠಲನೋ ಹರಿನಾಮ ಪಾಡಿದವ, ಪಾಡಿ ಕೊಂಡಾಡಿ ವೈಕುಂಠದ ತೇರಿದವ, ಪಾಡಿ ಕೊಂಡಾಡಿ ವೈಕುಂಠದ ತೇರಿದವ, ಪಾಡಿ ಕೊಂಡಾಡಿ ವೈಕುಂಠದ ತೇರಿದವ, ಪಾಡಿ ಕೊಂಡಾಡಿ ವೈಕುಂಠದ. ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಾಳವ ತಟ್ಟಿದವ ಪುರದವ ಸೇರಿದವ, ತಾಳವ ತಟ್ಟಿದವ ಪುರರಳು ಸೇರಿದವ, ತಾಳವ ತಟ್ಟಿದವ ಪುರರಳು ಸೇರಿದವ, ತಂಬೂರಿ ಮೀಟಿದವ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ದಾರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ದಾರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲ ಜಯ, ಮಂಗಳವರ ಗುಣ ಶ್ರೀಲೋಲ ಜಯ, ಜಯ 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 ಶ್ರೀಹರಿಯೇ, ಜಯ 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 ಶ್ರೀಹರಿಯೇ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ದಾರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ. ಜನಗಣ ಮನ ಹದಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ,
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉತ್ಕಲ ಜಲಧಿ ತರಂಗ तव शुभ नामे जाहे तव शुभ आशीष माहे गाहे तव जय गाता जनगण मंगलदायक जय हे भारत भाग्य विदाता जय हे जय हे जय हे जय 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 हे बोल भरत माता के जय गुरुपाद धूಳಿಕೆ जय ಒಂದೇ ಮಾತರಂ ಏನೇ ಬರಲಿ ಒಗ್ಗಟ್ಟಿರಲಿ